ಅತೀತ ರಾಷ್ಟ್ರ, ಅವಿಚ್ಛಿನ್ನ, ಅಮರ, ಸ್ವಾತಂತ್ರ್ಯ, ಅಹಿಂಸೆ, ಶಾಂತಿ ಧರ್ಮಗಳ ಬೀಡಾಗಿತ್ತು. ಈ ತ್ರಿವರ್ಣ ಧ್ವಜ ಅದರ ಸಂಕೇತ. ಆದರೆ ಇವತ್ತು ಅದೇ ಸ್ವಾತಂತ್ರ್ಯ, ಅಹಿಂಸೆ, ಶಾಂತಿ ಧರ್ಮಗಳ ಕಣ್ಣಲ್ಲಿ ರಕ್ತದ ಕಾಲುವೆ ಹರಿತಾ ಇದೆ. ದೇಶದಲ್ಲಿ ಅನ್ಯಾಯ, ಶೋಷಣೆ, ಹಿಂಸೆ, ಅತ್ಯಾಚಾರಗಳ ಬೆಂಕಿ ಹೊತ್ತುಕೊಂಡು ಉರಿತಾ ಇದೆ. ಇದಕ್ಕೆಲ್ಲ ಕಾರಣ ಯಾರು? ಯಾರು ಅಂದೆ? ನೀವ? ಅಲ್ಲ, ನಾನಾ? ಅಲ್ಲ, ನನಗ್ ಗೊತ್ತಿದೆ. ಇದರ ಮೂಲನ ಕಂಡು ಹಿಡಿದು ಇದನ್ನ ಬುಡ ಸಮೇತ ಕಿತ್ತು ಬಿಸಾಡ್ತೀನಿ. ನನ್ನ ದೇಹದ ಒಂದೊಂದು ಹನಿ ರಕ್ತನೂ ಈ ಹೋರಾಟಕ್ಕೋಸ್ಕರ ಚಲ್ತೀನಿ. ನಾನು ಸತ್ತು ನಿಮ್ಮ ಕಣ್ಣೀರನ್ನು ಒರೆಸ್ತೀನಿ. ಸ್ವತಂತ್ರ ಭಾರತದ ಬಾವುಟನ ಎತ್ತಿ ಹಿಡಿತೀನಿ. ಇದೇ ನನ್ನ ಶಪಥ, ಇದೇ ನನ್ನ ವಚನ, ಇದೇ ನನ್ನ ಪ್ರಾರ್ಥನೆ. ಅಲ್ಲಮ್ಮ, ಈ ಕಾಲಂನ ಅಲ್ಲಿ ಪ್ರಿಂಟ್ ಮಾಡಬೇಕಾಗಿತ್ತು. ಅಲ್ಲಿ ಯಾಕೆ ಹಾಕಿದ್ದೀಯಾ? ಅಲ್ಲ ಡ್ಯಾಡಿ, ಈ ಪ್ರಶ್ನೆ ಸುಟ್ಟಾಕಿ ಇವನ್ನ ಕೊಂದಾಕಿ. ಸ್ವತಂತ್ರ ಹೋರಾಟಗಾರರು, ನವ ಭಾರತದ ನಂದಾದೀಪ ಜಯ ಪ್ರಕಾಶ್ ಅವರು ಬರಬೇಕು. ಏನ ಎಲ್ಲ ಉಪ್ಪಿನ ಸತ್ಯಾಗ್ರಹ ಕೊರಟಾಗಿದೆ? ಪ್ರೆಸ್ ಸುಟ್ಟು ದೌರ್ಜನ್ಯದ ಎಲ್ಲೇ ಮೀರಿದ್ಯಾ? ಇದು ಒಳ್ಳೇದಲ್ಲ. ಆ ತಂದೆ ಮಗಳು ಎಲ್ಲಿದ್ದಾರೆ? ನನಗೂ ಗೊತ್ತಿದ್ರೆ ಅವರ ಅಂತ್ಯಕ್ರಿಯೆಗೆ ನಿಮ್ಮ ಆಶ್ರಮಕ್ಕೆ ಕಳಿಸ್ಬಿಡ್ತಿದ್ನೆ. ರಾಜಾರಾಮ್, ಜನರ ಕಣ್ಣಿಗೆ ಮಣ್ಣೆರಚಿ ನಗೋದು ಒಳ್ಳೇದಲ್ಲ. ಅವ್ರ ಸಿಟ್ಟು ಸಿಡಿದಾಗಿನಿಂದ ಸುಳತ್ತೆ. ಜಯಪ್ರಕಾಶ್, ಹಾಗಲು ಗಂಡಸು ಕಾಣಬಾರದು, ಹಿಜುಡಗಳು ಗಂಡಸರಾಗೋದು ಸಾಧ್ಯವೇ? ಈ ಜನ ಗುಲಾಮಗಿರಿ ಒಗ್ಗೋಗ್ಬಿಟ್ಟಿದ್ದಾರೆ. ತಮ್ಮ ಭಾಷೆ, ತಮ್ಮ ಜಾತಿ ಅಂತ ಬೆಂಕಿ ಹೊತ್ಕೊಂಡು ಬೂದಿ ಆಗ್ತಾ ಇದ್ದಾರೆ. ಅಂಥ ವಿಷ ಬೀಜಗಳನ್ನ ಬಿತ್ತಿದವರು ನೀವು. ರಾಜಕೀಯದ ಭಾಷೆನೇ ಅದಲ್ವೇ ಡಿವೈಡ್ ಅಂಡ್ ರೂಲ್? ತಪ್ಪು ರಾಜಾರಾಮ್. ಕತ್ತಲ ಸಾಮ್ರಾಜ್ಯದ ಜೊತೆ ನೀವು ನಡೆಸ್ತಿರೋ ನಿಮ್ಮ ಸಹಕಾರ ಸಂಘಗಳ ಸರ್ಕಾರ ಮಾಡ್ತಿರೋ ಅನ್ಯಾಯಗಳ ವಿರುದ್ಧ ಜನ ಎದ್ದು ಮೆಟ್ಟೋಕ ಮುಂಚೆ ನೀವು ಕಾಲ ಕೆಳಗೆ ತುಳಿತಾ ನಿಂತಿರೋ ಅವರ ಹಕ್ಕು ಬಾಧ್ಯತೆಗೆ ಜೀವ ನೀಡಿ. ಇಲ್ಲ ಅಂದ್ರೆ ಸ್ವಾತಂತ್ರ್ಯ ಸಂಗ್ರಾಮದ ಸಮರ ಮತ್ತೆ ನಡೆಯುತ್ತೆ. ಅದರಲ್ಲಿ ನೀನು ಗಾಂಧಿ ಪಾರ್ಟ್ ಮಾಡಿ ಗುಂಡು ಇಡ್ತೀನಿ ಸಾಯ್ತೀಯ? ಇಲ್ಲ, ಜನರ ಸಿಟ್ಟು ಅನ್ನ ಗುಂಡನ ಒಗ್ಗಟ್ಟಿನ ಬಂದೂಕಲ್ಲಿಟ್ಟು ನಿನ್ನ ಎದೆಗೆ ಗುರಿ ಇಡ್ತೇನೆ. ಏಯ್, ಬರೀ ಮಾತಲ್ಲಿ ಬಾಳ ಬಿಟ್ರ ಆಯ್ತಾ? ಮೊದ್ಲು ಜನ ತಯಾರ ಮಾಡಿ ಟೆಲಿಗ್ರಾಮ್ ಕಳ್ಸು, ಯುದ್ಧ ಕಾಳೆನ ನಾನು ಉತ್ತೀನಿ. ಹಿಸ್ಟರಿ ವಿಲ್ ರಿಪೀಟ್ ಇಟ್ ಸೆಲ್ಫ್ ರಾಜಾರಾಮ್. ಐ ಡೋಂಟ್ ಕೇರ್. ಮಾಡಿ
ನಿನ್ನೆ ನೀವು ಪ್ರಿನ್ಸ್ಗೆ ಹೊಡೆದಿದ್ದರ ಪ್ರತಿಫಲ ಇದು. ಕ್ಷಮಾಪಣೆ ಕೇಳೋದು ನಿಮಗೆ ಒಳ್ಳೇದು. ಸರ್ ನೀವು ಸಹ? ಐ ಆಮ್ ಹೆಲ್ಪ್ಲೆಸ್ ಭಾರತಿ. ಆ ಹುಡುಗ ಕತ್ತಲೆ ಸಾಮ್ರಾಜ್ಯದ ದೊರೆ ಕೇಕೆ ಮಗ, ಇಡೀ ವ್ಯವಸ್ಥೆನೆ ತನ್ನ ಕಪಿ ಮುಷ್ಟಿ ಇಟ್ಕೊಂಡು ಆಳ್ತಿರೋನು. ಅಂದ್ರೆ ಬ್ರೌನ್ ಶುಗರ್ ಹಂಚಿ ವಿದ್ಯಾರ್ಥಿಗಳ ಫ್ಯೂಚರ್ ನೇ ಹಾಳು ಮಾಡ್ತಿರೋರ್ ಮುಂದೆ ತಲೆ ತಗ್ಸಿ ಆ ಕಪಿ ಮುಷ್ಟಿ ನೀನು ಭದ್ರ ಮಾಡುಂತೀರಾ? ನಾವು ಗುರುಗಳು ಸರ್, ಗುಲಾಮರಲ್ಲ. ಆ ಸ್ಥಾನ ಉಳಿಸ್ಕೋಬೇಕಾದ್ರೆ ಗುಲಾಮರಾಗದೆ ಬೇರೆ ದಾರಿನೇ ಇಲ್ಲ. ಸಾರಿ ಸರ್, ಕತ್ ಕತ್ತರಿಸ್ಕೋತೀನಿ ಹೊರತು ತಲೆ ತಗ್ಸಲ್ಲ. ಅವಳು ಕ್ಷಮಾಪಣೆ ಕೇಳೋ ಸ್ಥಿತಿನಲ್ಲಿಲ್ಲ. ಕತ್ತು ಕತ್ತರಿಸ್ಕೋತೀನಿ ಹೊರತು ತಲೆ ತಗ್ಸೋಲ್ಲ ಅಂತಿದ್ದಾಳೆ. ಇದು ನನಗಷ್ಟೇ ಅಲ್ಲ ಡ್ಯಾಡಿ, ಅಂಡರ್ ವರ್ಲ್ಡ್ ಕಿಂಗ್ ಆಫ್ ಕಿಂಗ್ಸ್ ಆಗಿರೋ ನಿಮಗೆ ನಿಮ್ಮ ಸಾಮ್ರಾಜ್ಯಕ್ಕೆ ಅವಮಾನ. ಹೇಗಾದ್ರೂ ಮಾಡಿ ಅವಳ ಅಹಂಕಾರನ ಮುರಿಲೇಬೇಕು, ಇಲ್ಲ ಅಂದ್ರೆ ನಾನ್ ನೇಣ ಕೊಸಬೇಕಾಗತ್ತೆ. ನೀನು ಬಾಳ್ಬೇಕು, ಪಾಪಣ್ಣನ್ ಫೋನ್ ಮಾಡು. ಯಾಕೆ ಬೇಕು ನಿನಗೆ ತರಲೆ ತಾಪತ್ರಯ? ಮಾತೆತ್ತಿದ್ರೆ ವಿದ್ಯಾರ್ಥಿಗಳೇ ನನ್ನ ಮಕ್ಕಳು, ಅವರೇ ನನ್ನ ಸಂಸಾರ ಅಂತಿದ್ಯಲ್ಲ. ಈಗಾಗಿದ್ದೇನು ಅವಮಾನ? ಬೇರೆಯವ್ರ ಮಕ್ಕಳು ನಮ್ಮ ಮಕ್ಕಳಾಗೋಕ್ ಸಾಧ್ಯನಾ? ಇಲ್ಲ ಇಲ್ಲ ಅಂತ ಸಾವಿರ ಸಲ ಹೇಳಿದಿರಿ, ಒಂದ್ಸರಿನಾದ್ರೂ ನನ್ನ ಮಾತು ಕೇಳಿದೀಯಾ? ಅವನು ನಿನ್ನ ಆದರ್ಶ ಮೆಚ್ಚಿ ಮದುವೆ ಆದ್ನಲ್ಲ, ಸೀತಾರಾಮರ ಜೋಡಿ ಎನ್ಕೊಂಡೆ, ಕೊನೆಗೂ ಆಯ್ತಲ್ಲ ವನವಾಸ. ಅವನಲ್ಲಿ ಬಾರ್ಡರ್ನಲ್ಲಿ ದೇಶ ಕಾಯ್ತಾ ಇರ್ತಾನೆ, ನೀನಿಲ್ಲಿ ಕಂಡವ್ರ ಮಕ್ಕಳನ್ನ ಕಾಯ್ತಾ ಇರು. ಅಲ್ಲ, ಈ ಸುಖಕ್ಕೆ ಯಾಕೆ ಮದುವೆ ಆಗ್ಬೇಕಾಗಿತ್ತು ಅಂತೀನಿ? ಆಡೋದಕ್ಕಾಗ್ಲಿ ಆಡ್ಸೋದಕ್ಕಾಗ್ಲಿ ಒಂದು ಮಗು ಬೇಡ್ವಾ ಅಂತ ಕೇಳಿದ್ದಕ್ಕೆ ಈ ಗೊಂಬೆನ್ ತಂದ್ಕೊಟ್ಟಿದೀಯಲ್ಲ, ಇದ್ರ ಜೊತೆ ಆಡೋಕಾಗತ್ತಾ? ಅಥವಾ ಇದಕ್ಕೆ ಹಾಲು ಕುಡ್ಸೋಕಾಗತ್ತಾ? ಇದಕ್ಕೇನು ಕಮ್ಮಿ ಇಲ್ಲ. ಅಲ್ಲ ಅವ್ನು ನೆನೆಸ್ಕೊಳ್ಳೋದು, ಇಲ್ಲಿ ನೀನ್ ನೆನೆಸ್ಕೊಳ್ಳೋದು. ನನ್ನ ನೆನೆಸ್ಕೊಳ್ಳೋರು ಯಾರು? ಯಾರೂ ಇಲ್ವೇ? ಅಲ್ವೇ, ಇಷ್ಟೊತ್ತಿನಿಂದ ಮಾತಾಡ್ತಿದ್ದೀನಿ, ಒಂದು ಉತ್ತರನಾದ್ರೂ ಕೊಟ್ಟಿಯಾ? ನೀನ್ ಇಲ್ಲೇ ಉಮ್ಮಂತಿರ್ತೀಯಲ್ಲ, ಪಾಠ ಏನ್ ಮಾಡ್ತೀಯಾ ಅಂತ. ಅಮ್ಮ ಈಗೇನಾಗ್ಬೇಕು ನಿನ್ಗೆ? ಏನು ಬೇಡ, ಬೇಗ ಬಾ ಅಂತ ಅವನಿಗೊಂದು ಪತ್ರ ಬರೆದು ಬಿಡು. ಅಷ್ಟು ಮಾಡು, ಇನ್ಮೇಲೆ ನಿನ್ ತಂಟೆಗೆ ಬರೋಲ್ಲ. ಆಯ್ತಮ್ಮ, ಇವತ್ತೇ ಪತ್ರ ಬರೀತೀನಿ. ಸಂತೋಷನ? ನೀನ್ ನನ್ ಮಹಾಲಕ್ಷ್ಮಿ ಕಣಮ್ಮ, ನನಗ್ ಗೊತ್ತು ನಿನಗ್ ಹೊರ ಕೋಪ ಒಳಗ ಆಸೆ ಅಂತ. ಯಾವ ಹೆಣ್ಮಕ್ಳಿಗ್ ತಾನೇ ಗಂಡು? ಅಯ್ಯಯ್ಯೋ, ಯಾರದು? ನಾನೇ. ನಮ್ಮ ನಿಮ್ಮ ಬಂಧನ ಸ್ನೇಹಕ್ಕೆ ಇಡ್ತೀನಿ ಬೆಂಕಿನ. ನನ್ನ ಹೆಸರೇ ಪೆಟ್ರೋಲ್ ಪಾಪಣ್ಣ. ಈ ಕತ್ಲು ಹಿಂಗೆ ಇರಬಾರ್ದು ಅನ್ನಂಗಿದ್ರೆ ನಾಳೆ ಬೆಳಿಗ್ಗೆನೆ ಕಾಲೇಜ್ನಾಗೆ ನಿನ್ ಕ್ಷಮಾಪಣೆ ಕೇಳ್ಕೊಳ್ಳೇಬೇಕು. ಅದ್ ಬಿಟ್ಟು ನೀನೇನಾದ್ರೂ ಕಿತ್ತು ರಾಣಿ ಚೆನ್ನಮ್ಮ ಒನಕೆ ಒಬ್ಬವನ ಪೋಸ್ ಕೊಟ್ರೆ ಇಲ್ಲೈತೆ ನೋಡು ಪೆಟ್ರೋಲು, ಕೈಯಲ್ಲೈತೆ ಮತಾಪು, ಇಟ್ರೆ ಹತ್ಕೊಂಡು ಉರಿತದೆ ಈ ಮನೆ, ಜೊತೆಗೆ ನೀವು. ಪಾಪಣ್ಣ ಕಾಲಿಟ್ ಮನೆಗೆ ಪಾಪ ಸುತ್ಕೊಳ್ತೈತೆ, ಇಲ್ಲ ಪಾಪ ಹುಡ್ತೈತೆ ಅಂತ. ಏಯ್ ಮುದುಕಿ, ನಿನ್ ಸೊಸೆಗ್ರವಶ್ ಬುದ್ಧಿ ಹೇಳು, ಇಲ್ಲ ನೀನೇ ತೀರ್ಮಾನ ಮಾಡ್ಕೋ ಏನ್ ನನ್ ಮಗನ್ ನಡೆಸ್ತೀಯೋ ಇಲ್ಲ ನಿನ್ ಮೊಮ್ಮಗನ್ ನಡೆಸ್ತೀಯೋ ಅಂತ. ಏಯ್ ದೀಪಾಕ್ಲ, ದಿಸ್ ಇಸ್ ಮೈ ರೆಸಿಗ್ನೇಷನ್ ಲೆಟರ್. ರೆಸಿಗ್ನೇಷನ್ ಭಾರತಿ, ನೀವು ರೆಸಿಗ್ನೇಷನ್ ಕೊಡೋಕ್ ಮುಂಚೆ ಒಂದ್ಸಲ ಯೋಚನೆ ಮಾಡಿ. ಮಾಡಾಯ್ತು ಸರ್, ಮುಂದೆ ಸುಂದರವಾದ ಭವಿಷ್ಯ ನಿರ್ಮಾಣ ಆಗ್ಬೇಕಾದ್ರೆ ಚಿಗಿರೋ ಗಿಡಕ್ಕೆ ದೆಬ್ಬೆ ಕಟ್ಟಬೇಕೇ ಹೊರತು ಬೆಳೆದ ಮರಕ್ಕಲ್ಲ ಅಂತ ನನಗೀಗ ಅರ್ಥ ಆಯ್ತು. ಇವರು ನಮ್ಮ ಮಕ್ಕಳು ಅಂತ ತಲೆ ಮೇಲೆ ಹೊತ್ಕೊಂಡಿದ್ದೆ, ಆದ್ರೆ ಹೇಸಿಗೆ ಅಂತ ಗೊತ್ತಾದ್ಮೇಲೆ ತಿಪ್ಪೆಗೆ ಬಿಸಾಕ್ತಿದ್ದೀನಿ. ಏನಂದೆ? ನಾನು ಹೇಸಿಗೆನಾ? ನಿಮ್ಮಂಥ ನೀಚರಿಗೆ ಭವಿಷ್ಯದಲ್ಲಿ ಸಿಗೋದು ಇಂಥ ಏಟುಗಳೇ. ಏನ್ ಮೇಟ್ರಮ್ಮ, ಇಲ್ಲಿವರೆಗೂ ಬಂದ್ಬಿಟ್ಟೆ? ಇಲ್ಲಿವರೆಗೂ ಯಾವ ಹೆಂಗ್ಸು ನನ್ ಮನೆ ವಸಲ್ಲ ಹಿಂಗ್ ತುಳಿದಿರ್ಲಿಲ್ಲ. ನಾನು ಅಷ್ಟೇ, ಹೆತ್ತು ಮನೆ ಕೊಟ್ಟು ಮನೆ ಬಿಟ್ಟು ಬೇರೆಯವ್ರ ಮನೆ ಹೊಸಲ್ ತುಳಿದವಳಲ್ಲ. ನಾನ್ ಹಾಗ ಬಂದ ಮನೆಗೆ ಬುದ್ಧಿ ಬರುತ್ತೆ, ಇಲ್ಲ ಬೆಂಕಿ ಹತ್ಕೊಳತ್ತೆ. ಏನಂದೆ ನನ್ನ ಅತ್ತೆಗೆ, ನನ್ನ ಮಗನ ಆಡಿಸ್ತೀಯೋ ಇಲ್ಲ ನಿನ್ ಮೊಮ್ಮಗನ ಆಡಿಸ್ತೀಯೋ ಅಂತಲ್ವಾ? ನಿನಗ್ ಗಂಡಸ್ಥನ ಇದ್ರೆ ಆ ನಿನ್ ಮಗನೆದ್ರು ಅದನ್ನ ಮಾಡಿ ತೋರ್ಸಕ್ಕಾಗತ್ತಾ? ಯಾಕೆ ಸುಮ್ಮನೆ ನಿದ್ದೆ? ನಿನ್ನ ಮಗ ನಿನ್ನ ತಪ್ಪೇಳಿತಾನೆ ಅಂತನಾ? 5 ವರ್ಷದ ಹಿಂದೆ ನಿನ್ ಹೆಂಡತಿ ಬಾಯಿಗೆ ಬೆಂಕಿ ಇಟ್ಟಿದ್ದಕ್ಕಿಂತ ದೊಡ್ಡದಲ್ಲ ಇದು. ನಾನ್ ರಿಸೈನ್ ಮಾಡೋ ಹಾಗೆ ಮಾಡಿ ವಿದ್ಯಾರ್ಥಿಗಳ ಭವಿಷ್ಯನ ಹಾಳು ಮಾಡಿದ್ದಕ್ಕಿಂತ ದೊಡ್ಡದಲ್ಲ ಇದು.
ಬೇಡ್ರಮ್ಮ, ನೀನೇನೋ ಸಂಚು ಮಾಡ್ತಾ ಇದೀಯ. ಇದ್ ನನ್ ತಾವ್ ನಡೆಯಕ್ಕಿಲ್ಲ, ಮರ್ಯಾದೆಯಿಂದ ಹೊಂಟೋಗು. ಹೋಗ್ತೀನಿ. ಹೋಗೋಕ್ ಮುಂಚೆ ನಿನ್ ಚರಿತ್ರೆ ನಾನು ನಿನ್ನ ಮಗನಿಗೆ ತಿಳಿಸ್ಬೇಕಾಗಿತ್ತು, ತಿಳಿಸಾಯ್ತು. ಯಾಕೊತ್ತಾ, ನಿನ್ನಂಥವ್ರನ್ನ ಕೊಲ್ಲಕ್ಕಾಗೋದು ಇಬ್ಬರಿಂದ ಮಾತ್ರ ಸಾಧ್ಯ. ಒಂದು ನೀವ್ ಇಟ್ಕೊಂಡಿರೋ ಸುಳ್ಳೇರು, ಇಲ್ಲ ನೀವ್ ಹೆತ್ತ ಮಕ್ಕಳು, ಅವರೇ ನಿನಗೆ ಅಂಕುಶ ಆಗ್ತಾರೆ. ಇಲ್ಲ ನಾನವ್ರನ್ನ ನಿನ್ನ ಕೊಲ್ಲೋ ಆಯುಧ ಮಾಡ್ತೀನಿ. ಜ್ಞಾಪಕ ಇಟ್ಕೋ. ನೀನ್ ಯಾಕೆ ಅಲ್ಲಿಗೆ ಹೋಗಿದ್ದೆ? ತಪ್ಪು ಅಂತ ತಿಳಿದಾಗ ತಿದ್ದೋದು ನನ್ನ ಧರ್ಮ. ಅದಕ್ಕೆ ಏನಾದ್ರೂ ಅನಾಹುತ ಆಗಿದ್ರೆ? ಅವ್ರ ಸಮಾಧಿ ಕಟ್ತಿದ್ದೆ, ಅದಕ್ಕೆ ಮುಂಚೆ ನನ್ನ ಸಮಾಧಿ ಕಟ್ಟಿದ್ರೆ ಚೆನ್ನಾಗಿರುತ್ತಲ್ಲ. ಅಮ್ಮ ಇನ್ನೇನೆ, ನಾನ್ ವಂಶ ಬೆಳೆಸೋ ಕನಸು ಕಾಣ್ತಿದ್ದೀನಿ, ನೀನ್ ಅದನ್ನ ಅಳಸಾಕ್ತಿದ್ಯಲ್ಲ. ವಂಶ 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 ಬೆಳೆಸ ಏನ್ ಮಾಡ್ತೀರಾ? ಇಂಥವ್ರಿಗೆ ಬಲಿ ಕೊಡ್ತೀರಾ? ನನ್ನ ಹೊಟ್ಟೆಲ್ ಹೊಸದಾಗಿ ಬೆಳೆಯೋ ಮಗುಗಿಂತ ಈಗಾಗಲೇ ಹುಟ್ಟಿರೋ ಮಕ್ಕಳನ್ನ ದೇಶನ ಕಾಪಾಡೋದು ಮುಖ್ಯ. ನಿಮ್ಗೆ ಯಾಕೆ ಅರ್ಥ ಆಗ್ತಿಲ್ಲ? ಐ ಆಮ್ ಸಾರಿ, ನಿಮ್ಮ ಆಸೆ ಪೂರೈಸೋದೇ ನನ್ನ ಧರ್ಮ. ಆದರೆ ಸರಿ ಬಿಡಿ, ನೀವು ಹೇಳಿದ ಹಾಗೆ ಅವ್ರಿಗೆ ಪತ್ರ ಬರ್ತಿದ್ದೀನಿ. ಅವರಿಷ್ಟೊತ್ತಿಗಾಗಲೇ ಓದ್ತಾ ಇರ್ತಾರೆ. ಏನಂತ ಬರ್ತಿದೀಯ? ಈ ಮನೆಯಲ್ಲಿ ಎಲ್ಲರನ್ನೂ ನಗಿಸುವಂತ ಒಂದು ಜೀವ ಬೇಕು, ರಜಾ ಹಾಕಿ ಬೇಗ ಬನ್ನಿ ಅಂತ. ಸರಿನಾ? ನಿಮ್ಮ ಅಜ್ಜಿ ಮೇನೆ ಕ್ಯಾ ಬೋಲಾತ, ಆ ಹುಡುಗಿ ನೋಡ್ತಾ ಇರ್ತಾಳೆ, ನಾನ್ ಪಂಚ್ ಹೊಡಿಬೇಕು, ಗೇಮ್ ಗೆಲ್ಬೇಕು, ಅವಳನ್ನ ಕುದಿಸ್ಬೇಕು ಅಂತಾನೆ. ನೀನ್ ಮಾಡಿದ್ದೇನು? ಹುಡುಗಿಗೋಸ್ಕರ ಗೆಲ್ಲೋ ಗೇಮ್ ನಾ ಸೋಲಕ್ಕಾಗತ್ತಾ? ನನ್ನ ಮಗನೇ ಹಾಕ್ ಕೂತ್ ಬಿಡ್ತೀನಿ ನೋಡು. ಅಟ್ಲೀಸ್ಟ್ ಫ್ರೆಂಡ್ಶಿಪ್ಗೋಸ್ಕರ. ಫ್ರೆಂಡ್ಶಿಪ್ಗೋಸ್ಕರ ಜಾನ್ ಹಾಜರಾಯ್, ನಾಟ್ ದ ಗೇಮ್. ಜಾನ್ ಜಾನ್ ಅಂತಿರ್ತೀಯ, ಈ ಜಾನ್ಗೆ ಬೇಕಾಗಿರೋ ಪ್ರೀತಿ ಕೊಟ್ಟಿಯಾ? ಏಯ್, ನನಗಿಂತ ನಿನ್ ಯಾರ ಪ್ರೀತಿಸ್ತಾರೆ? ಅಪ್ಪಿ ತಪ್ಪಿ ಮಾಡಿದ್ರೆ ನಿಮ್ ಬಾಬಿ ಅಷ್ಟೇ. ಹಾ ಹಾಯ, ಬಾಬಿಯಿಂದ ಲೆಟರ್ ಗಿಟ್ರ ಬಂತ? ಲಿಖಾ ಹೇ ಬನ್ನಿ ಅಂತ ಬರೆದಿದ್ದಾಳೆ, ನಿನ್ನು ವಿಚಾರಿಸಿದಾಳೆ, ಅದ್ರ ಜೊತೆಗೆ ಒಂದು ವಿಶೇಷವಾದ ಸುದ್ದಿನೂ ಬರೆದಿದ್ದಾಳೆ. ಕ್ಯಾ? ನಮ್ಮ ಅರ್ಜುನ್ಗೆ ಮದ್ವೆ ಫಿಕ್ಸ್ ಆಯ್ತಂತೆ. ಕೌನ್? ಏ ಅಮಾರ ಅರ್ಜುನ್? ಹಾ, ಆ ರಾಸ್ಕಲ್ಲೇ. ಗೇಮ್ ನೋಡಕ್ ಬರ್ತೀನಿ ಗೆತ್ರೆ ಪಾರ್ಟಿ ಅಂತ ಫೋನ್ ಮಾಡಿದ್ದ. ನಾವು ಬಾರ್ಡ್ರಿಂದ ಅವ್ನ ಇರೋ ಕಡೆ ಬಂದಿದ್ದಾಯ್ತು, ಅವ್ನ ಇಲ್ಲೇ ಇದ್ಕೊಂಡು ಇನ್ನೂ ಬಂದಿಲ್ಲ. ಫ್ರೆಂಡ್ಸ್ ಕೈ ಕೊಟ್ಟು ಹುಡುಗಿನ ನೆನ್ಸ್ಕೊಂಡು ಎಲ್ಲೋ ಕೂತಿರ್ಬೇಕು ಅಂತ ಕಾಣುತ್ತೆ, ಇದಕ್ಕೆ ಅವನು ಶಿಕ್ಷೆ ಆಗ್ಲೇಬೇಕು. 100%.
ಮಾಡ್ತಾ ಇದೀಯಾ? ಸಾಕ, ಇನ್ನು ಬೇಕಾ? ನೀನ ಮುತ್ಕೊಡ್ತಾ ಇದ್ದಿದ್ದು? ಎಸ್. ಅಯ್ಯೋ, ನನ್ ಮಗನೇ ನನ್ ಶಾಂತಿನೇ ಬಂದ್ ಮುತ್ಕೊಡ್ತಾ ಇದ್ದಾಳೆ ಅಂತ ಅನ್ಕೊಂಡ್ರೆ. ಅಬೇ ಸಾಲೆ, ಸಮಂದರ್ ಪಕ್ಕದಲ್ಲಿ ಮಲಕೊಂಡು ಅವಳೇ ಮುತ್ಕೊಟ್ರು, ಇದೇ ನಮಕ ರುಚಿನೇ ಇರೋದು. ಈಗ ಉಪ್ಪಿನಿದ್ದಾಯ್ತು, ಇನ್ನು ನೀರ್ ಕುಡಿಯೋದ್ ಕಲ್ತ್ಕೋ. ಅಂದ್ರೆ ಮತ್ಲಬ್ ಗೇಮ್ ಗೆದ್ದಕ್ಕೆ ಪಾರ್ಟಿ ಕೊಡ್ತೀನಿ ಅಂತ ಹೇಳಿ ಕೈ ಕೊಟ್ಟಲ್ಲ, ಅದಕ್ಕೆ ಶಿಕ್ಷೆ. ಓ ಗಾಡ್, ಏನ್ರ ಇದು? ಪ್ಲೀಸ್, ನೀನ್ ಮದುವೆ ಆಗೋ ತನಕ ನಮ್ ಪರ್ಮಿಷನ್ ಇಲ್ದೆ ಆ ಹುಡುಗಿನ ನೋಡಬಾರ್ದು, ಮಾತಾಡಬಾರ್ದು. ಮೂರು ಹೊತ್ತು ನಮ್ ಜೊತೆಲೇ ಇರ್ಬೇಕು, ಇಲ್ಲಾಂದ್ರೆ ಈ ಜನ್ಮದಲ್ಲಿ ನಿನ್ನ ಮದುವೆ ಆಗೋಕ್ ಸಾಧ್ಯ ಇಲ್ಲ. ಏನಂತೀಯ? ಭೂಮಿ ಬೆಳ್ಳಿ ಬಾನಲ್ಲಿ ನೀನ ಪ್ರೀತಿ ಹಾಡಲ್ಲಿ ಹಾಡು ನಿನ್ನ ಹಾಡು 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 ನೋಡಿ ಪ್ರೀತಿ ಮಾಡು ಹಾಡು ಮಾಡು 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 ಮಾಡಿ ಸ್ನೇಹ ನೀಡು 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 ಪ್ರೀತಿ ಜೇನುಗೂಡು ಗುಡುಗುಡು ನಮಗೆ ಸ್ನೇಹಾಂಜಲಿ ಹಾಡಿದು ಭೂಮಿ ಬೆಳ್ಳಿ ಬಾನಲ್ಲಿ ಮದ್ವೆಗಂಡು ಸಂತೋಷದಲ್ಲಿ ನೋಡ್ ಹ್ಯಾಗ ಉಪ್ ಹೋಗಿದ್ಯಾ? ಮಾಜಿ ಮೇರೆ ಬಾರೆ ಮೇ ಆಪ್ಕಾ ಕ್ಯಾ ಖಯಾಲ್ ಹೈ? ನೀನು ಅಮ್ಮ ನಾ ಲೆಟರ್ ಅಲ್ಲಿ ಬರೀತಾರಲ್ವಾ, ತುದಿಗಾಲಲ್ಲಿ ನಿಂತಿರೋ ಬ್ಯಾಚುಲರ್ ಬಾಯ್ ಅಂತ ಇವನೇ. ಇವನು ಊರ್ ನೋಡಕ್ ಬಂದವನಲ್ಲ, ಹುಡುಗಿರ್ ನೋಡಕ್ ಬಂದವನು. ಈಗ ನಮಗೆಲ್ಲ ಇರೋದು ಒಂದೇ ಕೆಲ್ಸ, ಈ ಊರಲ್ಲಿ ಯಾವ್ಯಾವ ಹುಡುಗಿರ್ ಎಲ್ಲೆಲ್ಲಿದ್ದಾರೆ ಅದು ಹುಡುಕಿ ಅರ್ಜೆಂಟ್ ಆಗಿ ಇವನಿಗೆ ಮದುವೆ ಮಾಡ್ಬೇಕು. ಅದಕ್ಕೇನಪ್ಪ, ಹುಡುಗಿರ್ಗೇನ್ ಬರ ಮಾಡಿದ್ರಾಯ್ತು. ಶುಕ್ರಿಯ ಮಾಜಿ. ನೀವೆಲ್ಲ ಮೇಲ್ ಹೋಗಿ ರೆಸ್ಟ್ ತಗೊಳ್ಳಿ, ನಾನು ಅಷ್ಟ್ರಲ್ಲಿ ಅಡಿಗೆ. ನನ್ಗೆ ಊಟ ಬೇಡಮ್ಮ, ನಾನು ಮನೆಗೆ ಹೋಗ್ತೀನಿ. ಏನ್ರಪ್ಪ ಪರ್ಮಿಷನ್ ಈಗಲಾದ್ರೂ ಕೊಡ್ತೀರಾ? ಬರೀ ಮನೆಗೆ ಹೋಗಕ್ ಮಾತ್ರ ಪರ್ಮಿಷನ್, ಅಲ್ಲಿಗೆ ಏನಾದ್ರೂ ಹೋದ್ರೆ ಒಂಟಿ ಕಾಲನ ಕುಂಟನ ಶಿಕ್ಷೆ 24 ಗಂಟೆ.
ನೆನಪಕ್ಕೆ ತಾನೆ ಆಯ್ತಪ್ಪ ರಾಜಾಜ್ಞೆ ಮೀರಕ್ಕಾಗತ್ತಾ ನಾನು ಬರ್ತೀನಪ್ಪ ಸೀವ್ ಯಾರ್ ಯಾದ್ರಕ್ನ ಏನ್ರು ಇದೆಲ್ಲ ಅಮ್ಮ ಅದೆಲ್ಲ ಆಮೇಲೆ ಹೇಳ್ತೀನಿ ಎಲ್ಲಿ ಭಾರತಿ ಕಾಣಿಸ್ತಾ ಇಲ್ವಲ್ಲ ಕಾಲೇಜ್ ಹೋಗಿದ್ದಾಳ ಕಾಲೇಜ್ ಬಿಟ್ಟು ಅವಳಾಗ್ಲೇ ಸ್ಕೂಲ್ ಹೋಗಾಯ್ತು ಸ್ಕೂಲ್ಗ ಅರೆ ನೀವ ನನ್ನ ಕಣ್ಣ ನಾನೇ ನಂಬಕ್ಕಾಗ್ತಿಲ್ಲ ಯಾವಾಗ ಬಂದ್ರಿ ಈಗಷ್ಟೇ ವಿಷಯ ಕೇಳಿ ಆಶ್ಚರ್ಯ ಆಯ್ತು ಕಾಲೇಜ್ಗಿಂತ ಏನಿದೆ ಅಂತ ನೋಡಕ್ ಬಂದೆ ಏನ್ ಕಾಣ್ತು ನಿನ್ನ ಮನಸ್ಸಲ್ಲಿ ಆಡ್ತಾರೋ ಮುದ್ದು ಮಕ್ಕಳು ಅವರಲ್ಲಿ ಚಿಗ್ರತಾ ಇರೋ ನಿನ್ ಕನಸು ಟೀಚರ್ ಟೀಚರ್ ಕೂಲ್ ಡೌನ್ ಹಾಕಕ್ಕೆ ಗೆಟಪ್ ಹೇಗಿದೆ ಟೀಚರ್ ನೌ ಇಟ್ಸ್ ಪರ್ಫೆಕ್ಟ್ ನೀವು ಹೀಗೆ ಬರೀ ಗೆಟಪ್ ಮಾಡ್ಕೊಂಡ್ರೆ ಸಾಲದು ಈ ಪಾತ್ರದ ಗುಣ ತಿಳ್ಕೊಂಡು ಮುಂದೆ ನೀವು ಹಾಗೆ ಆಗ್ಬೇಕು ಹಾಗಾದ್ರೆ ಈ ಗೆಟಪ್ ತೆಗೆಯೋದೇ ಇಲ್ಲ ಹೀಗೆ ಬೆಳಿ ದೊಡ್ಡರಾಗ್ಬಿಡ್ತೀವಿ ಆಯ್ತು ಹಾಗೆ ಮಾಡಿ ಬೈ ಬೈ ಟೀಚರ್ ಬೈ ಬೈ ಎಷ್ಟು ಮುದ್ದಾಗಿದ್ದಾರಲ್ವ ನಿನ್ನ ಕಣ್ಣಲ್ಲಿ ತುಂಬಿಕೊಂಡಿರೋ ತಾಯ್ತನನ ನೋಡಮ್ಮ ನಾನು ಸ್ವಲ್ಪ ದೇವಸ್ಥಾನಕ್ಕೆ ಹೋಗಿ ಬರ್ತೀನಿ ಇದೇನಮ್ಮ ಇಷ್ಟೊತ್ತಿನಲ್ಲಿ ದೇವಸ್ಥಾನ ಬಾಗಿಲು ತೆಗೆಯೋದು ಸಾಯಂಕಾಲ ತಾನೇ ಇವತ್ತು ಮಧ್ಯಾಹ್ನ ಸ್ಪೆಷಲ್ ಪೂಜೆ ಇದೆ ಬೇಕಾದ್ರೆ ನಿನ್ನ ಗಂಡನ ಕೇಳಿ ನೋಡು ಸಲೀಂ ಪಾಪ ದೇವಸ್ಥಾನಕ್ಕೆ ಹೋಗಿ ಬರೋಣ ಕಾ ಮಂದಿ ಹೌದು ಚಲಂಗೆ ಚಲಂಗೆ ಚಲೋ ಯಾರ್ ಮಂದಿರ್ಗೆ ಜಾಯಂಗೆ ಬಾಬಿ ಅಬ್ಬಿ ಚಲಿಯೇನ ಏ ನಾವು ಬಂದು ಏನೋ ಮಾಡ್ತೀವಲ್ಲೇ ನೋಡು ಹುಡುಗಿರ್ ಬೇಕಾಗಿರೋದು ನಿನಗೆ ಆ ದೇವಸ್ಥಾನದಲ್ಲಿ ಬರೀ ಹುಡುಗಿರದೇ ಜಾತ್ರೆ ಅದಕ್ಕೆ ಅಮ್ಮ ನಿನ್ ಕರೀತಾರದು ಹೋಗು ಅಚ್ಚ ಅಚ್ಚ ಏ ಬಾತೆ ಮುಜಕ್ಕೆ ಅಮ್ಮಂತ ಗುರು ಗುರು ನಿಮ್ ಬರ್ಬೇಡ ಇಲ್ಲೇ ಇರು ನೀನ್ ಬಂದ್ರೆ ಯಾವ ಹುಡುಗಿ ನನ್ ನೋಡೋದು ಇಲ್ಲ ನನ್ ಸಿಗೋ ಹುಡುಗಿ ಸಿಗೋದು ಇಲ್ಲ ಏ ಡ್ರೆಸ್ ಟಿಕೆ ಮಾಜಿ ಓಹೋ ಈ ಡ್ರೆಸ್ ನಲ್ಲಿ ಒಳ್ಳೆ ರಾಜಕುಮಾರ ಕಂಡ ಕಾಣಿಸ್ತೀಯ ಬೇಗ ಬಾಪ ಬಾ
ಜಾತ್ರೆ ಇರುತ್ತೆ ಅಂದ್ರಿ, ಎಲ್ಲಿ ಒಬ್ರು ಕಾಣಿಸ್ಲಿಲ್ಲ, ಬಂದಿದ್ರಲ್ಲ ಬರೀ ಮುದುಕಿರೆ. ದಿನಾನು ಹುಡುಗಿರ್ ಬರ್ತಿದ್ರಪ್ಪ, ಆದ್ರೆ ನಾನೇನ್ ಮಾಡ್ಲಿ, ನಿನ್ ಟೈಮ್ ಸರಿ ಇಲ್ಲ. ಏ ಬಾಕಿ ಈಗ ಗೊತ್ತಾಯ್ತು ಹೆಂಗಸ್ರಾಗ್ಲಿ ಹುಡುಗಿರಾಗ್ಲಿ ಮಂದಿರ್ಗೆ ಯಾಕೆ ಬರ್ಲಿಲ್ಲ ಅಂತ. ಎಲ್ರೂ ಅವ್ರವ್ರ ಮನೆಯಲ್ಲಿ ಹೀಗೆ ಸ್ನಾನ ಮಾಡ್ತಿದ್ರು ಅಂತ ಕಾಣುತ್ತೆ ಅಲ್ವಾ ಮಾಜಿ. ಹೇ ಭಗವಾನ್, ನನಗೂ ಬೇಗನೆ ಹೀಗೆ ಸ್ನಾನ ಮಾಡ್ಸಪ್ಪ, ನೀನ್ ಏನ್ ಕೇಳ್ತೀಯೋ ಅದನ್ ಕೊಡ್ತೀನಿ. ಅದೇನ್ ಕೊಡ್ತೀರೋ ಕೊಡಿ. ಸಮುದ್ರದ ತಳದಿಂದ ನಿನಗೋಸ್ಕರ ತಂದಿರೋ ಕಪ್ಪೆ ಚಿಪ್ಪಿನ ಮುತ್ತು. ಸುಳ್ಳು ಅನ್ಸಿದ್ರೆ ಕಣ್ಮುಚ್ಕೋ, ಇನ್ನೊಂದ್ಸಲ ಕೊಡ್ತೀನಿ. ನನ್ಗೇನು ಬೇಡ, ನಾನ್ ಸಿಕ್ತಾಗ್ಲಿಲ್ಲ, ನಿನ್ ಕುತುಬ್ ಮಿನಾರ್ ತೋರಿಸ್ತೀನಿ, ತಾಜ್ ಮಹಲ್ ತೋರಿಸ್ತೀನಿ ಅಂತ ಏನೇನೋ ಮಾಡೋದು, ಅದಕ್ಕೆ ನಾನ್ ಒಬ್ಳೆ ಇದ್ದಾಗ ನಿಮ್ ಜೊತೆಲಿ ಬರೋದಿಲ್ಲ ಅನ್ನೋದು. ಓಕೆ, ಈ ಸಲ ಅದೆಲ್ಲ ಏನು ಬೇಡ. ನೋಡು, ಇದರಲ್ಲಿ ಗೋಲು ಗುಮ್ಟ ತೋರಿಸ್ತೀನಿ, ಬಾಯಿ ಬರೋದು ಬೇಡ, ನೀವ್ ಬಾಯ್ ಬಿಡೋದು ಬೇಡ. ನಿನಗೆ ಬರ್ತೀಯೋ ಇಲ್ಲೋ? ನಿಂತ್ಕೊಳ್ಳಿ. ನಮಸ್ಕಾರ. ಅಮರ್, ನಮ್ ಕಂಡೀಷನ್ ಏನು? ಏನು ಗೊತ್ತಿಲ್ದಿರೋ ಹುಡುಗಿಗೆ ಕುತುಬ್ ಮಿನಾರ್ ಆಗ್ಲಿ ತಾಜ್ ಮಹಲ್ ಆಗ್ಲಿ ತೋರಿಸಬಾರ್ದು ಅಂತ. ನೀನ್ ಮಾಡಿದ್ದೇನು? ಮಾಜಿ ನಾ ಮಂದಿರ್ ಕಳಿಸಿ. ಅದೇನು ಇಲ್ಲ ಬಾಬಾ, ಅದು ಇಲ್ಲ ಇದು ಇಲ್ಲ, ನಿನ್ನ ಶಿಕ್ಷೆ ತಪ್ಪಿದ್ದಲ್ಲ. ನೀವೇನ್ ಮನುಷ್ಯರು ಇಲ್ಲ ರಾಕ್ಷಸರು? ಏ ಮೇಷಮ್ಮ, ಈ ವಿಷಯಕ್ಕೆ ನೀನೇನಾದ್ರೂ ತಲೆ ಹಾಕಿದ್ರೆ ಸಾಯ್ಬೇಕಾಗುತ್ತೆ. ನಾನ್ ಸತ್ರು ಪರವಾಗಿಲ್ಲ, ಆದ್ರೆ ಸತ್ಯನ್ ಸಾಯೋಕ್ ಬಿಡಲ್ಲ. ಭಾರತಿ, ಇದೆಲ್ಲ ಏನು? ಯಾರಿವ್ರೆಲ್ಲ? ಇವಳು ನನ್ ಫ್ರೆಂಡ್ ಕಿರಣ್, ಅವ್ರು ಅವಳ ತಂದೆ. ಈ ರೌಡಿಗಳು ಇವ್ರನ್ನ ಸಾಕ್ತಾ ಇರೋ ದಾದಾಗಳ ದೌರ್ಜನ್ಯದ ಬಗ್ಗೆ ಬರೆದು ಫೋಟೋ ತೆಗೆದು ಪೇಪರ್ ನಲ್ಲಿ ಪಬ್ಲಿಷ್ ಮಾಡಿದಕ್ಕೆ ಇವ್ರನ್ನ ಕೊಲ್ಲೋಕ್ ಹೊರಟಿದ್ದಾರೆ. ಇದು ನಮ್ಮ ಕಾಸಾ ವಿಷಯ, ಮೂರ್ ದಿನ ರಜದಲ್ಲಿ ಬಂದಿದ್ಯಾ? ಅಮರ್ ಬೇಡಪ್ಪ ಬೇಡ, ಅವ್ರ ತಂಟೆ ಹೋಗ್ಬೇಡ. ಗೋವಿಂದು, ನಿನ್ನ ಕೈ ಮುಗಿತೀನಿ, ಅವನೇನು ಮಾಡ್ಬೇಡಪ್ಪ. ಅಮ್ಮ ಬೇಡ, ಮಾಡ್ಬೇಕಾಗಿದ್ದ ಅವರಲ್ಲ ನಾವು. ಎಲ್ಲರೂ ಮುಖ ನೋಡ್ಕೊಂಡು ನಿಂತಿದ್ರಲ್ಲ, ನೀವೆಲ್ಲ ಮನುಷ್ಯ ಇಲ್ಲ ಗೂಬೆಗಳ? ಎರಡು ಅಲ್ಲ, ಗುಲಾಮರು. ಸುಡೋ ಬೆಂಕಿ ನುಂಗಿ ಸಂಕಟ ಸಹಿಸ್ತಾ ಸುಂಕ ಕಟ್ತಾರಿಯ ಹೊರತು ಸೊಂಟ ಕಟ್ಟಿ ದಬ್ಬಾಳಿಕೆ ವಿರುದ್ಧ ಹೋರಾಡಲ್ಲ ಇವರು. ಇಂಥವ್ರ ಮಧ್ಯೆ ಧೈರ್ಯವಾಗಿ ಮಾತಾಡ್ತಿರೋ ನೀವ್ಯಾರು ಅಂತ ನನಗೆ ಗೊತ್ತಾಗ್ತಿಲ್ಲ. ಈ ಶ್ರೀಮಂತ ದೇಶದ ನರಸತ್ ಜನರ ಮಧ್ಯೆ ಕೆಲಸದ ಕನಸು ಕಾಣ್ತಾ ಕರಿತಿರೋ ವಿದ್ಯಾವಂತ ನಿರುದ್ಯೋಗಿ. ಒಂದೇ ಮಾತಲ್ಲಿ ಹೇಳೋದಾದ್ರೆ ಪ್ಯಾರಾಸೈಟ್ಸ್ ಅನ್ನಿ ಮಿಸ್ಟರ್. ಜನ ಹೀಗೆ ದೇಶ ಹೇಗೆ ಅಂತ ಬೈಯೋದ್ರಿಂದ ಹಾಳಾಗ್ತಿರೋ ನಿಮ್ಮ ಯುವಶಕ್ತಿಗೆ ಸಾಣೆ ಹಿಡಿದು
ನವಯುಗನ ಕಟ್ಟು ಆಯುಧ ಮಾಡಿ ಸುಮ್ಮನೆ ಕೂತ್ಕೊಂಡು ತಲೆಯಾಟಿ ಹೊಡೆಯೋ ಬದಲು ಬೀದಿನಾದ್ರೂ ಗುಡಿಸಿದ್ರೆ ಕಚ್ಚ ಸೊಳ್ಳೆ ಕಡಿಮೆ ಆಗುತ್ತೆ. ಆ ಗೂಂಡಾಗಳಿಗೆ ಕೂಡ ಸುಂಕಾನೆ ಸಂಬಳವಾಗಿ ತಗೊಂಡು ಅವ್ರು ಹುಟ್ಟು ಅಡಗಿಸೋದೆ ಒಂದು ಕೆಲಸ ಆಗ್ಬೋದಲ್ವಾ? ದೇಶ ನಿಮಗೇನ್ ಕೊಡ್ತು ಅನ್ನೋದು ಮುಖ್ಯ ಅಲ್ಲ ಯಂಗ್ ಮ್ಯಾನ್, ನೀವು ದೇಶಕ್ಕೆ ಏನ್ ಕೊಟ್ರಿ ಅನ್ನೋದು ಮುಖ್ಯ. ರಿಮೆಂಬರ್ ಇಟ್. ಯಾವ ಗೂಬೆ ನನ್ ಮಕ್ಕಳ ಅವರು ನಮ್ ಜಬ್ ಕೈಯಾತಾ ಇರೋರು? ಯಾರೋ ಸೈನಿಕರಂತೆ ದಾದ. ಅದೇನೋ ರಜಾ ಮದುವೆ ಅಂತಿದ್ರು. ಆ ಮೂವರೆಲ್ಲ ಬಾ ಮೇಷ್ಟಮ್ಮನ್ ಗಂಡ ಅಂತ. ಇವಳ ಯಾವ ಸೀಮೆ ಮೇಷ್ಟಮ್ನಲ್ಲ, ಎತ್ತ ತಿರುಗಿದ್ರು ಬಳ್ಳಿ ಹಂಗೆ ಕಾಲ್ಗೆ ತೊಡ್ರು ಕತ್ತಳೆ. ಬಲೆಗ್ ಸಿಕ್ ಮೀನು ಬಾಯಿಗೆ ಬರದೆ ಹೊಂಟೋಯ್ತಲ್ಲ, ಸಿಕ್ಕಿದ್ರೆ ಕೆ ಕೆ ಸಾಹೇಬರು ಸಂತೋಷ ಪಡ್ತಿದ್ರು. ಏ ಗೋವಿಂದ ದಾದಾ, ಆ ಇನ್ಸ್ಪೆಕ್ಟರ್ ಫೋನ್ ಮಾಡ್ಲ. ಯಾರೋ ಗಲಾಟೆ ಮಾಡ್ತಿದ್ರಂತಲ್ಲ, ಯಾರೋ ಅದು? ನನಗ್ ಗೊತ್ತಿಲ್ಲ ಸರ್. ಗೊತ್ತಿಲ್ವ ಆ ಸೈನಿಕರಲ್ಲಿ? ಮೇಷ್ಟ್ರಮ್ಮನ್ ಮನೇಲಿ ಒಬ್ಬ ವ್ಯಕ್ತಿನ ನಡಬೀದಿಲಿ ನೇಣ ಹಾಕುವಾಗ ಯಾರೋ ಓಡ್ ಬಂದು ಪೊಲೀಸ್ನವ್ರಿಗೆ ತಿಳಿಸೋದು ಮುಖ್ಯ ಅಲ್ಲ, ಬಲಿಯಾಗವನ್ನ ಬಚಾ ಮಾಡೋದು ಮುಖ್ಯ. ಇನ್ಸ್ಪೆಕ್ಟರ್, ನೀವ್ ಇವ್ರನ್ನ ಉಳಿಸಿ ಪತ್ರಿಕಾ ಪ್ರಪಂಚಕ್ಕಷ್ಟೇ ಅಲ್ಲ ಕಾನೂನು ಕೈನ ಬಲಪಡಿಸಿದ್ದೀರಾ. ಸಾಕ್ಷಿ ಇಲ್ಲದೆ ಇವ್ರು ಪ್ರೆಸ್ನ ಸುಟ್ಟವ್ರನ್ನ ಹಿಡಿಯೋಕೆ ಒದ್ದಾಡ್ತಾ ಇದ್ದೆ, ಇನ್ನು ಅವರೆಲ್ಲ ಜೈಲ್ ಸೇರಿದಾಗೆ ಅಂತ ಅನ್ಕೊಳ್ಳಿ. ಇನ್ನು ಇವ್ರ ರಕ್ಷಣೆ ನನಗೆ ಸೇರಿದ್ದು, ಇವರಿನ್ನು ನನ್ನ ಮನೇಲಿ ಇರ್ತಾರೆ. ಒಬ್ಬ ಎಸ್ ಐ ಮನೆಗೆ ನುಗ್ಗಿ ದಾಂಧಲೆ ಮಾಡೋ ಧೈರ್ಯ ಯಾರಿಗಿದೆ ಅಂತ ನಾನು ನೋಡ್ತೀನಿ. ಬನ್ನಿ ಮಿಸ್ ಕಿರಣ್. ಹಾಂ, ಒನ್ ಮೋರ್ ಥಿಂಗ್, ಇಫ್ ಎನಿಥಿಂಗ್ ಹ್ಯಾಪನ್ಸ್ ಕಾನೂನನ್ನ ಕೈಗೆ ತಗೊಳ್ಳೋ ಪ್ರಯತ್ನ ಮಾಡಬೇಡಿ. ಒಬ್ಬ ಆರಕ್ಷಕ ಇದ್ದಾನೆ ಅನ್ನೋದನ್ನ ಮರಿಬೇಡಿ. ಬಿಕಾಸ್ ಐ ಡೋಂಟ್ ಲೈಕ್ ಎನಿ ನ್ಯೂಸೆನ್ಸ್ ಇನ್ ಮೈ ಏರಿಯಾ. ಅಂಡರ್ಸ್ಟ್ಯಾಂಡ್? ಹ್ಯಾವ್ ಎ ಗುಡ್ ಡೇ ಜೆಂಟಲ್ಮನ್. ಅಮ್ಮ ಕಿರಣ್, ಬೇಗ ಬಾಮ್ಮ, ಕತ್ಲು ಏನು ಕಾಣಿಸ್ತಾನೆ ಇಲ್ಲ. ಬಂದೆ ಡ್ಯಾಡಿ. ಏನ್ ಡ್ಯಾಡಿ, ಆ ಇನ್ಸ್ಪೆಕ್ಟ್ ಇಷ್ಟೊತ್ತಾದ್ರೂ ಬಂದೇ ಇಲ್ಲ? ಪೊಲೀಸ್ ಕೆಲಸ ಅಂದ್ಮೇಲೆ ಹೊತ್ತು ಗೊತ್ತು ಇರುತ್ತ ಹೇಳು, ಅಲ್ ರೈಡು ಇಲ್ ರೈಡು ಅಂತ ಇದ್ದೇ ಇರುತ್ತಲ್ಲ. ಬೇಡ, ನಿನ್ನ ನಾನು ಹೀಗ್ ಕೊಲ್ಲಲ್ಲ. ಹಸಿ ಮಾಂಸಕ್ಕೋಸ್ಕರ ಕತ್ತಲಲ್ಲಿ ಬೇಟಾಡೋದು ಅಂದ್ರೆ ನನಗೆ ಬಹಳ ಇಷ್ಟ. ಎಲ್ಲ ನಡೆಯುತ್ತಪ್ಪ, ಯಾರು ಯಾರನ್ನು ಕಾಪಾಡೋಲ್ಲ, ಕಾಡ್ತಾರೆ ಕಡಿದು ತಿಂತಾರೆ. ಈಗ ಇವಳು ಬಂದಿದ್ದಾಳೆ ಅಂತ ನೀವು ಮತ್ತೆ ಸಹಾಯ ಮಾಡೋಕ್ ಹೋದ್ರೆ ಈ ಮನೆ ಸುಟ್ಟು ಬೂದಿ ಆಗೋದು ಖಂಡಿತ. ಸುಟ್ಟು ಬೂದಿ ಮಾಡೋದಕ್ಕೆ ಇದು ಅವ್ರ ಜಗಿರಲ್ಲ. ಯಾವನಾದ್ರೂ ಈ ಮನೆ ಹೊಸಲು ತುಳಿದ್ರೆ ನಾನು ಅವನಿಗೆ ಬೆಂಕಿ ಹಚ್ಚಿ. ಹಚ್ಚಿತಿಯಮ್ಮ ಹಚ್ಚಿತಿಯ, ನೀನ್ ಹೀಗ್ ಹಠ ಮಾಡೆ. ಆ ಪೆಟ್ರೋಲ್ ಪಾಪಣ್ಣ ಮನೆ ಹೊಸಲು ತುಳಿದಿದ್ದು ನೋಡಬಾರದು ನೋಡಿದ್ದು, ನಾನು ಕೇಳಬಾರದನ್ ಕೇಳಿದ್ದು. ಅಮ್ಮ ಏನಮ್ಮ ಹೇಳ್ತಿದ್ದೆ ನೀನು? ದೌರ್ಜನ್ಯದ ಕಥೆನ, ಕೆಕೆ ಮಗ ಏನೋ ತಪ್ಪು ಮಾಡ್ದ ಅಂತ ನೀನ್ ಹೆಂಡತಿ ಒಂದ್ ಕಪಾಳು ಹೊಡೆದಿದ್ದಕ್ಕೆ ಇವಳನ್ನ ಕಾಲೇಜಿನಿಂದ ರಿಸೈನ್ ಮಾಡೋ ಹಾಗೆ ಮಾಡೋಕೆ ಆ ಪೆಟ್ರೋಲ್ ಪಾಪಣ್ಣ ಕೊಟ್ಟು ಬಹುಮಾನ ಏನ್ ಗೊತ್ತೇನೋ?
ಇಲ್ಲಿ ನೋಡು. ಇದು ಈ ಬೀದಿಲಿರೋ ಎಲ್ಲರೂ ಮನಲು ಇದೆ. ಇಂಥ ರಾಕ್ಷಸರನ್ನ ಕಂಡು ಕಾಣದಾಗಿರ್ಬೇಕು. ಕಂಡು ಕಾಣದಾಗಲ್ಲಮ್ಮ, ಕಂಡಾಗಿರ್ಬೇಕು. ಕೇಣದುಂಡೆ ಆಗ ಅವ್ರು ನುಂಗ್ಬೇಕು. ಅಮ್ಮ ಟೀಕ್ ಆಯ್ತಾ ಮಾಜಿ, ದಬ್ಬಾಳಿಕೆ ಮಾಡೋ ದರಿದ್ರ ಜನಗಳ ಗುಂಡಿಗೆ ಗುಂಡಿಡ್ಬೇಕು. ನೀವ್ ಹೆದರ್ದ್ರೆ ಅವ್ರು ನಿಮ್ಮನ್ನ ತುಳಿತಾನೆ ಇರ್ತಾರೆ. ಎಕ್ಸಾಕ್ಟ್ಲಿ, ನೀವ್ ಇದಕ್ಕೆಲ್ಲ ಅವಕಾಶ ಮಾಡ್ಕೊಡ್ಕೂಡ್ದು. ನಿಮಗೆಲ್ಲ ಬುದ್ಧಿ ಕೆಟ್ಟಿದೆ. ನೋಡಮ್ಮ ಕಿರೆ, ನೀನ್ ಓದ್ದವಳು, ತಿಳಿದವಳು, ನೀನೇ ಹೇಳು, ನಿನ್ನೊಬ್ಬಳಿಗೋಸ್ಕರ ಇವ್ರನ್ನೆಲ್ಲ ಬಲಿ ಕೊಡ್ತೀಯ? ವಂಶದ ಕುಳಿ ಕನಸು ಕಾಣ್ತಿರೋಳು ನಾನು. ನಮ್ಮ ವಂಶ ನಾಶ ಮಾಡ್ಬೇಡ, ದಯವಿಟ್ಟು. ತಂದೆನ್ ಕಳ್ಕೊಂಡು ಆಸರೆ ಕೇಳ್ತಿರೋ ಒಬ್ಬ ತಬ್ಬಿನ ಬೀದಿಗೆ ತಳ್ತೀರಾ? ತಾಯಿಯಾಗಿದೆ ನಾನು, ಒಂದ್ ಹೆಣ್ಣೆ ಕೊಡ್ತೀರಾ? ಕೊಡುಗೆ ಮೀರ್ಬಾರ್ತಿ, ಅವ್ರೇನು ಅನ್ಬೇಡ. ಈ ತಬ್ಲಿಗೋಸ್ಕರ ನೀವೆಲ್ಲ ತೋರಿಸಿದ ಪ್ರೀತಿನೇ ಸಾಕು, ಅದೇ ನನ್ನ ಕಾಪಾಡತ್ತೆ. ನೀವೆಲ್ಲ ಚೆನ್ನಾಗಿರಿ, ನಾನ್ ಬರ್ತೀನಿ. ನಿಂತ್ಕೋ, ಯಾರೇನೇ ಹೇಳಿದ್ರು ಇಲ್ಲಿಂದ ಹೋಗಲ್ಲ. ನಿನ್ನನ್ನು ಕಾಪಾಡೋ ಜವಾಬ್ದಾರಿ ಹೊತ್ತಿದ್ದೀವಿ, ಕಾಪಾಡಿ ಕಾಪಾಡ್ತೀವಿ. ಎಸ್ ಮಿಸ್ಟರ್ ಅಮರ್, ನಾಳೆಗೆ ಬಿಗಿ ಹಿಡಿದು ಮಾತಾಡಿ. ನಾನು ಆರಕ್ಷಕ, ರಾಕ್ಷಸನಲ್ಲ. ದೆನ್ ಆರಕ್ಷಕರ ಮನೆಗೆ ರಾಕ್ಷಸರು ಬಂದಿದ್ದಾದ್ರೂ ಹೇಗೆ? ಐ ಡೋಂಟ್ ನೋ. ನಾನು ಈಗ ತಾನೇ ಮನೆಯಿಂದ ಬರ್ತಾ ಇದ್ದೀನಿ. ರಾತ್ರಿ ಅವ್ರಿಗೋಸ್ಕರ ಊಟನ ತಗೊಂಡು ಹೋಗಿದ್ದೆ, ಆದ್ರೆ ಅವ್ರ ಪತ್ತೆನೇ ಇರಲಿಲ್ಲ. ನೀವ್ ಹೇಳಿದ ಎಡಿಟರ್ ಹೆಣನು ಅಲ್ಲಿರ್ಲಿಲ್ಲ. ಮತ್ತೆಲ್ಲೋಯ್ತು? ನೀವೇ ಅದನ್ನ ಸಾಗಿಸ್ಲಿಲ್ಲ ತಾನೆ? What do you mean? ಆರಕ್ಷಕರಾಗಿ ನೀವು ಜನರನ್ನಾಗಲಿ ಕಾನೂನಾಗಲಿ ಸರಿಯಾಗಿ ರಕ್ಷಿಸಲಿಲ್ಲ ಅನ್ನೋದು. How dare you accuse me like that? ಇನ್ಸ್ಪೆಕ್ಟರ್, ನೀವು ನಮ್ಮ ಮೈ ಮುಟ್ಟಿದ್ರೆ ನಿಮ್ ಕೈಗಳಿಗೆ ಕೋಳ ಬೀಳುತ್ತೆ. ಜಸ್ಟ್ ಥಿಂಕ್ ಆಫ್ ಇಟ್. ನನ್ನ ಕೈಗೆ ಕೋಳ ತೋರ್ಸೋ ಗಂಡ್ಸು ಇಲ್ಲಿ ಯಾರು ಇಲ್ಲ. ಇದು ನನ್ನ ಸರಹದ್ದು. ನಾನು ಯಾವಾಗ ಬೇಕಾದ್ರೂ ಯಾರನ್ನ ಬೇಕಾದ್ರೂ ಎಲ್ಲಿಂದ್ರಲ್ಲಿ ಅರೆಸ್ಟ್ ಮಾಡಬಹುದು, ಜೈಲಿಗೆ ತಳ್ಳಬಹುದು, ಇನ್ಕ್ಲೂಡಿಂಗ್ ಯು ಪೀಪಲ್. ಐ ಆಮ್ ದ ಲಾ ಹಿಯರ್. ಓಹ್, ನೀವ್ ಈ ರೀತಿ ಕಾನೂನ ಕೆಡ್ದಾಗ ಉಪಯೋಗಿಸೋದಕ್ಕೆ ಅಂತ ಕಾಣುತ್ತೆ. ಜನಗಳು ಪೊಲೀಸ್ ಅವ್ರನ್ನ ಕಂಡ್ರೆ ಯಾವ್ದೋ ರಕ್ತ ಹೀರೋ ಪ್ರಾಣಿನ ಕಂಡಾಗೆ ಹೆದ್ರಿ ನಡೆದೋದು. ದಿಸ್ ಇಸ್ ನಾಟ್ ಫೇರ್ ಇನ್ಸ್ಪೆಕ್ಟರ್. ಆರಕ್ಷಕರಾದ ನೀವು ಜನರನ್ನ ಪ್ರೀತಿಯಿಂದ ನೋಡಬೇಕೆ ಹೊರತು ನಿಮ್ಮ ಲಾಠಿಯಿಂದ ಆಗ್ಲಿ ನಿಮ್ಮ ಕಾಲಿನ ಬೂಟ್ನಿಂದ ಆಗ್ಲಿ ಮಾತಾಡಿಸಬಾರ್ದು. ಡೋಂಟ್ ಟ್ರೈ ಟು ಟೀಚ್ ಮಿ ಸೋಲ್ಜರ್ಸ್. ಐ ನೋ ಹೌ ಟು ಕಂಟ್ರೋಲ್ ಪೀಪಲ್ ಅಂಡ್ ಕ್ರೈಮ್. ನೀವಿನ್ನು ಕಲಿಯೋದು ಬೇಕಾದಷ್ಟಿದೆ. ನೀವು ಕೈ ಹಾಕಿರೋ ಹುತ್ತದಲ್ಲಿ ಘಟ ಸರ್ಪ ಇದೆ ಅಂತ ನಿಮ್ಗಿನ್ನು ಗೊತ್ತಿಲ್ಲ. ಸರ್ಸ ಆಡಬೇಡಿ, ಆ ಹುಡುಗಿನ ನನ್ನ ವಶ ಕುಪ್ಸಿ. ಯಾಕೆ ಅವಳು ಕೊಲೆ ನೀವು ಮಾಡ್ತೀರಾ? ದಟ್ಸ್ ನನ್ ಆಫ್ ಯೋರ್ ಬಿಸ್ನೆಸ್. ದೆನ್ ವಾಟ್ ಇಸ್ ಅವರ್ ಬಿಸ್ನೆಸ್? ನಾ ಈ ತರ ಹಾಡಗ್ಲಲ್ಲಿ ಮನೆಗೆ ನುಗ್ಗ ಗುಂಡಾಗಳು ಕಾಲ್ ತೊಳೆಯದ? ನೀವು ನಮ್ಮಿಂದ ಕಿತ್ಕೊಂಡಿರೋ ಮೂಲಭೂತ ಹಕ್ಕು ಫ್ರೀಡಮ್ ಆಫ್ ಸ್ಪೀಚ್, ಫ್ರೀಡಮ್ ಆಫ್ ಪ್ರೆಸ್, ಇದೆಲ್ಲ ನಮ್ದಲ್ಲ ಅಂತ ಕಣ್ ಮುಚ್ಕೊಂಡು ಕೂತ್ಕೊಳ್ಳದ? ರಾಜಕೀಯ ಕುತಂತ್ರ ಕೊಲೆ ಆದ್ರೂ ಕಂಡಿಡಿದೆ, ಮತ್ತೆ ಕೊಲೆ ಮಾಡೋದು ಹೊಸ ಜನ ಕಳಿಸ್ತಾ ಇರೋದ? ಅಕ್ಕ ಪಕ್ಕ ಇರೋರೆಲ್ಲ ನಮ್ಮವರಲ್ಲ, ಸತ್ತ ಜನ ಯಾವ್ದೋ ವಸ್ತುಗಳು ಅಂತ ಸ್ಮಶಾನನೆ ಮಾರ್ಕೆಟ್ ಮಾಡಿ ವ್ಯಾಪಾರ ಮಾಡೋದ? ಎಕ್ಸಾಕ್ಟ್ಲಿ. ಯು ಡೋಂಟ್ ಹ್ಯಾವ್ ಎನಿ ರೈಟ್ ಟು ಪೋಕ್ ಯುವರ್ ನೋಸ್ ಇನ್ ಅದರ್ ಸಫರ್. ಯು ಹ್ಯಾವ್ ಫುಲ್ ರೈಟ್ ಟು ಪೋಕ್ ಅವರ್ ನೋಸಸ್. ದಿಸ್ ಅವರ್ ಅಫೇರ್, ದಿಸ್ ಇಂಡಿಯನ್ ಅಫೇರ್, ದಿಸ್ ಹ್ಯೂಮನ್ ಅಫೇರ್, ದಿಸ್ ಪೀಪಲ್ಸ್ ಅಫೇರ್, ದಿಸ್ ಫ್ರೀಡಮ್ ಅಫೇರ್. ಇಫ್ ನಾಟ್ ಆಸ್ ಸೋಲ್ಜರ್ಸ್ ಬಟ್ ಆಸ್ ಸಿಟಿಸನ್ಸ್ ಆಫ್ ದಿಸ್ ಕಂಟ್ರಿ. ಹದ್ದು ಮೀರಿ ಮಾತಾಡ್ತಿದ್ದೀರಾ? ಯು ಆರ್ ಕ್ರಾಸಿಂಗ್ ದ ಬಾರ್ಡರ್ ಆಫ್ ಲಾ. ಆದ್ರೆ ನೀವು ಈಗಾಗಲೇ ಮನುಷ್ಯತ್ವದ ಗಡಿ ದಾಟಿದ್ದೀರಾ. ಗಡಿ ದಾಟಿ ಶತ್ರುಗಳನ್ನ ಧ್ವಂಸ ಮಾಡೋ ಈ ಕೈಗಳು ಅನ್ಯಾಯ ಅಕ್ರಮಗಳನ್ನ ದಂಡಿಸೋದು ಅಷ್ಟೇ ಅಲ್ಲ, ನೀವೇನಾದ್ರೂ ತಿಳ್ಕೊಳ್ಳಿಲ್ಲ ಅಂದ್ರೆ ನಿಮ್ಮನ್ನು ದಂಡಿಸದೆ ಬಿಡೋದಿಲ್ಲ. ದಿಸ್ ಇಸ್ ದ ಲಾಸ್ಟ್ ಚಾನ್ಸ್ ಫಾರ್ ಯು, ಟ್ರೈ ಟು ಕರೆಕ್ಟ್ ಯುವರ್ ಸೆಲ್ಫ್, ಅದರ್ವೈಸ್ ಯು ವಿಲ್ ಫೀಲ್ ಸಾರಿ ಟುಮಾರೋ. ಅಲ್ಲಯ್ಯ, ಅವರಷ್ಟು ಹಂಗ್ಸಿ ಆಡ್ಕೊಂಡ್ರು ಕೇಳ್ಕೊಂಡು ಸುಮ್ನೆ ಬಂದಿದ್ಯಲ್ಲ, ನಾಲ್ಕು ತಟ್ಟೆ ಒಳಗಡೆ ಹಾಕಕ್ಕಿಲ್ಲ. ಹೋಗಣ. ನೀನು ಮುರಿದಿದ್ದ ಕೈ ಕತ್ತರಿಸಿದ್ದ ಕಾನೂನಕ್ಕೆ ಇದು ಗೂಂಡಾಗಿರಿಯಲ್ಲ, ಕಾನೂನು ಸಂಬಂಧಪಟ್ಟಿರೋ ವಿಷಯ. ಇಷ್ಟಕ್ಕೂ ಅವರೆಲ್ಲ ಸೋಲ್ಜರ್ಸ್, ಅವ್ರ ಮೇಲೆ ಪ್ರೆಷರ್ ಹಾಕಿದ್ರೆ ನಾನು ನೀನು ಅಷ್ಟೇ ಅಲ್ಲ, ಇಡೀ ದೇಶನೇ ಹೊತ್ಕೊಂಡು ಉರಿಯುತ್ತೆ. ಇದು ನಾಜುಕಾಗಿ ಹ್ಯಾಂಡಲ್ ಮಾಡ್ಬೇಕಾಗಿರೋ ವಿಷಯ. ಇಷ್ಟಕ್ಕೂ ತಪ್ಪೇ ಅದು ನಮ್ಮದು. ಅವತ್ತೆ ಅವಳನ್ನ ಫಿನಿಶ್ ಮಾಡಿದ್ರೆ ಈ ಪ್ರಾಬ್ಲಮ್ ಇರ್ತಿರ್ಲಿಲ್ಲ. ಓಕೆ ಓಕೆ, ಐ ಅಕ್ಸೆಪ್ಟ್ ಮೈ ಮಿಸ್ಟೇಕ್. ಸಾಹೇಬ್ರೇ, ನೀವೇನು ಯೋಚನೆ ಮಾಡಬೇಡಿ. ನಿಮ್ಗೆ ಆ ಹುಡುಗಿ ಬೇಕು ತಾನೆ, ಅವರಾಗ ಅವರೇ ಅವಳನ್ನ ಆಚೆ ಕಳಿಸ್ಬೇಕು. ಹಂಗ್ ಮಾಡ್ತೀನಿ, ನೋಡ್ತಾ ಇರಿ. ಹಾಲಿಲ್ಲ. ಯಾಕಪ್ಪ? ನಿಮ್ ಹಾಲು ಅವ್ರು ತಗೊಂಡೋದ್ರು. ಹಾ
ನಾನ್ ಮೊದ್ಲೇ ಬಡ್ಕೊಂಡೆ ಕೇಳಿದ್ರ ಈಗ ಅನುಭವಿಸಿ ಆ ಹುಡುಗಿನ ಅವ್ರಿಗೆ ಒಪ್ಸೋವರೆಗೂ ಹಾಲಿಲ್ಲ ನೀರಿಲ್ಲ ಲೈಟ್ ಇಲ್ಲ ತಿನ್ನೋಕೋ ಏನು ಸಿಗೋಲ್ಲ ಶತ್ರುಗಳಿದ್ದಾರೆ ನಾವೇ ಶತ್ರುಗಳನ್ನ ಬೆಳೆಸ್ತಾ ಇದೀವಿ ಅನ್ನೋದು ತಲೆ ತಗ್ಸೋ ವಿಷಯ ಹೊರತು ಚಪ್ಪಾಳೆ ತಟ್ಟಿ ಕುಣಿಯೋ ವಿಷಯ ಅಲ್ಲ ಈ ನಿಮ್ ದುಸ್ಥಿತಿಗೆ ಕಾರಣ ಯಾರು ನೀವೇ ಪೊಲೀಸ್ ಏನ್ ಮಾಡ್ತು ನ್ಯಾಯ ಏನ್ ಮಾಡ್ತು ಕಾನೂನು ಏನ್ ಮಾಡ್ತು ಅಂತ ಹಗಲು ರಾತ್ರಿ ಗೂಬೆಗಳ ತರ ಗೊಣಗೋ ಬದಲು ಈ ಅಟ್ಟಾಸೆಗಳನ್ನ ಮಟ್ಟ ಹಾಕಿ ಸ್ವಾತಂತ್ರ್ಯವಾಗಿ ಓಡಾಡಬೇಕು ಉಸಿರಾಡಬೇಕು ಅನ್ನೋ ಆಸೆ ನಿಮ್ಯಾರಿಗೂ ಇಲ್ವಾ ನಿಮ್ಮ ಹೇಳಿತನಕ್ಕೆ ಈ ಮಹಾತ್ಮನ ಸಾಕ್ಷಿ ಬರಬೇಕಾ ಈ ಹುತಾತ್ಮನ ಬದಲು ಹುತ್ತಿಗಳ ತರ ಹುಟ್ಕೊಂಡ್ರ ಸಾವಿರಾರು ರೌಡಿಗಳ ಪ್ರತಿಮೆ ಮಾಡಿ ಕೈ ಮುಗಿದು ಪೂಜೆ ಮಾಡಿ ಕುಣಿದು ಕುಪ್ಪಳಿಸಿ ಚಪ್ಪಾಳೆ ಹಾಕನಗೋಕೆ ನಮ್ಮ ದೇಶದಲ್ಲಿ ಸಾವಿರಾರು ಹಬ್ಬಗಳಿದೆ ಕಣ್ರಯ್ಯ ಆದ್ರೆ ದೌರ್ಜನ್ಯನ ಮೆಟ್ಟಿ ಈ ಭೂಮಾತನ ಕಾಪಾಡೋಕೆ ನಿಮ್ಮಲ್ಲಿ ಯಾವನಾದ್ರೂ ಒಬ್ಬ ಧೀರ ಇದಾನ ಎಲ್ಲ ಬರೀ ಖಾಲಿ ಡಬ್ಬಗಳೇ ಇಂಥವರಿಂದ ಸ್ವಾತಂತ್ರ್ಯನೇ ಜನ್ಮಸಿದ್ಧ ಹಕ್ಕು ಅಂತ ಮತ್ತೆ ನೀವು ಪಡಿಬೇಕಾದ್ರೆ ಪ್ರತಿಯೊಬ್ಬನು ಖುದ್ದಾಗಿ ತಾನೇ ಪೊಲೀಸ್ ಆಗ್ಬೇಕು ಕಾನೂನಿನ ಕಣ್ಣಾಗ್ಬೇಕು ಒಬ್ಬೊಬ್ಬನ ಹೃದಯದಲ್ಲೂ ಒಬ್ಬೊಬ್ಬ ಯೋಧ ಹುಟ್ಟು ಬರಬೇಕು ಯುವಶಕ್ತಿನೇ ನ್ಯಾಯದ ಲಾಟಿಗಳಾಗಿ ಜನ್ಮ ತಾಳ್ಬೇಕು ದೇಶಕ್ಕೆ ಶಕ್ತಿ ಆಗ್ಬೇಕು ಆಗ್ಲೇನೆ ಹೊಸ ಸ್ವಾತಂತ್ರ್ಯ ಹೊಸ ನಾಡು ಹೊಸ ಸಂಸ್ಕೃತಿ ಇಲ್ಲಿ ಉಕ್ಕರಿಯಕ್ ಸಾಧ್ಯ ಆ ಆಸೆ ನಿಮ್ಮಲ್ಲಿದ್ರೆ ತಗೊಳ್ಳಿ ಇಂಥ ದರಿದ್ರ ಜನಗಳನ್ನ ನೇಣ ಹಾಕಿ ತಾಯಿಗೆ ತಕ್ಕ ಮಕ್ಕಳು ಅಂತ ತೋರಿಸಿ ಅಟ್ಯಾಕ್ ಮಾಡಕ್ ಮುಂಚೆ ಆಪೋಸಿಷನ್ ಪಾರ್ಟಿ ಬಲ ಎಷ್ಟೈತೆ ಯಾವ್ಯಾವ ತಾವೈತೆ ಅಂತ ತಿಳ್ಕೊಂಡು ಅಲ್ಲಿಡ್ಬೇಕು ಕಂಡ್ರಲ್ಲ ಬಗ್ನೆ ಗೂಟವ ಅದ್ ಬಿಟ್ಬಿಟ್ಟು ನೀವೇ ಇಕ್ಕಿಸ್ಕೊಂಬಂದ್ಬಿಟ್ಟಿದ್ರಲ್ಲ ನಾಚಿಕೆ ಹಾಕಿಲ್ಲ ನಿಮ್ಗೆ ಎಷ್ಟ್ ವರ್ಷ ಭಯ ಅನ್ನೋ ಬಾರ್ಕೋನ್ನಲ್ಲಿ ಕಟ್ಟಿದ ಸಾಮ್ರಾಜ್ಯನ ಬಿಚ್ಚಿಟ್ಬಿಟ್ಟು ಬಂದ್ಬಿಟ್ರಲ್ಲೋ ನಾನೇನ್ ಮಾಡ್ಲಿ ನಾನೇನ್ ಮಾಡ್ಲಿ ಭಯ ಇಲ್ಲದ ಜನ ಬೇತಾಳದ ತರ ಬೆನ್ ಹತ್ತಿದ್ರೆ ನಮ್ಮನ್ ಬಿಡೋದಿಲ್ಲ ಉತ್ತರ ಕೊಡ್ಲಿಲ್ಲ ಅಂದ್ರೆ ನಮ್ಮ ತಲೆ ನೂರು ಹೋಳುಗಳು ಮಾಡದೆ ಬಿಡೋದಿಲ್ಲ ಕೆ ಕೆ ಸಾಹೇಬ್ರೆ ಈಗ ನಮ್ಮ ತಲೆನ ನೀವೇ ಉಳಿಸ್ಬೇಕು ನೀವೇ ಹೆದರ್ಕೋಬೇಡಿ ಮಂತ್ರಿಗಳೇ ನಿಮ್ ಕುರ್ಚಿನ ಯಾರು ಕಿತ್ಕೊಳಕಾಗಲ್ಲ
ಇನ್ಸ್ಪೆಕ್ಟ್ರೆ, ಎದ್ದಿರೋರು ನಾಲ್ಕೈದು ತುಜುಬಿ ಜನ, ಅದು ಕೆಲಸ ಸಿಗದೆ ಉಸಿರು ಬಿಡಕ್ಕಾಗದೆ ಒದ್ದಾಡ್ತಿರೋರು, ನಾಲ್ಕು ದಿನ ಒಳಗಾಕಿದ್ರೆ ಬೇಡ ಸಾವಾಸ ಅಂತ ಸುಮ್ಮನಾಗ್ತಾರೆ, ಏನಂತೀರಾ ಸರ್? ಅವರು ಸೋಲ್ಜರ್ಸ್. ಅಲ್ಲಿ ಇಲ್ಲಲ್ಲ, ಶಾಂತಿಗೆ ಭಂಗ ತಂದು ಉಗ್ರಗಾಮಿ ತಂಡ ಕಟ್ತಿದ್ದಾರಂತ ಕೇಸ್ ಹಾಕಿ ಒಳಗೆ ತಳ್ಳಿ. ಮುಂದಿಂದು ನಾನು ನೋಡ್ಕೋತೀನಿ. ಜನ ತಡೆದ್ರೆ ಮೊದಲು ಅವರ ಕಾಲ್ ಮುರಿರಿ, ಎತ್ತಿದ ಕೈ ತಾನಾಗಿಳಿಯತ್ತೆ. ಕಾರಣ ಸಮಾಜ ಸೇವಕರ ಮೇಲೆ ಹಲ್ಲೆ ಮಾಡಿದ್ದಕ್ಕೆ, ಶಾಂತಿಗೆ ಭಂಗ ತಂದಿದ್ದಕ್ಕೆ ನಾನು ನಿಮ್ಮನ್ನೆಲ್ಲ ಅರೆಸ್ಟ್ ಮಾಡ್ತಾ ಇದ್ದೀನಿ. ಹಲ್ಲೆ ಮಾಡಿದ್ ನಾವಲ್ಲ ಇನ್ಸ್ಪೆಕ್ಟರ್, ಸಮಾಜ ಸೇವಕರು ಅಂತ ನೀವು ತಿಳ್ಕೊಂಡಿರೋ ಗೂಂಡಾಗಳು. ಅದಕ್ಕೆ ಸಾಕ್ಷಿ ಹಾಗಂತ ಹೇಳಿಕೆ ಬರೆದ ರುಜು ಹಾಕೋಷ್ಟು ಧೈರ್ಯ ನಿಮ್ಗಿದೆಯಾ? ಸತ್ ಹೋಗಿದ್ ನಾಲ್ಗೆಗಳು ಮತ್ ಹುಟ್ಟಿವೆ ಅಂದ್ರೆ ಮೊದ್ಲು ನುಡಿಯೋದು ಸತ್ಯಾನೇ ತಾನೆ ಇನ್ಸ್ಪೆಕ್ಟರ್? ಐ ಸಿ. ಹಾಗಾದ್ರೆ ನೀವೆಲ್ಲ ಸ್ಟೇಷನ್ಗೆ ಬನ್ನಿ, ಇದರಲ್ಲಿ ನಿಮ್ ನಿಮ್ ಹೇಳ್ತೆ ಬರೆದು ಸೈನ್ ಮಾಡಿ. ಸತ್ಯಕ್ಕೆ ಸಾಕ್ಷಿ ಹೇಳೋ ಮಿನಿ ಸತ್ಯ ಹರಿಶ್ಚಂದ್ರರಾ ನೀವು? ಸತ್ಯ ಹೇಳಕ್ಕೋಗಿ ಅವನು ಸುಡುಗಾಡ್ ಸೇರಿದ, ನಿಮ್ಮನ್ನು ಅಲ್ಲಿಗೆ ಕಳಿಸ್ತೀನಿ. ಹೇಯ್ ಚಚ್ಚ, ಇವ್ರಿಗೆ ಕೆಲಸ ಇಲ್ಲದೆ ಇದ್ರೂ ಕಳತನ ಮಾಡದೆ ನೀರು ಕುಡಿದು ಬದುಕಿದೀವಿ. ಸತ್ಯ ಅಷ್ಟೇ ನಮ್ಮ ಹತ್ರ ಇರೋದು, ಅದನ್ನು ಕಿತ್ಕೊಳಕ್ ನೀನ್ ನೋಡಿದ್ರೆ ನೀನ್ ಹಣ ಬೀಳುತ್ತೆ. ನನ್ ಮೇಲೆ ಕೈ ಮಾಡಿದ್ರೆ ನಾಳೆ ನಿಮ್ಗೆಲ್ಲ ಹಬ್ಬ ಕಾದಿದೆ. ಆ ಹಬ್ಬ ನಾವ್ ಇವತ್ತೇ ಮಾಡಿ ಮುಗಿಸ್ತೀವಿ. ಏನ್ ಹೇಳ್ತಾ ಇದ್ದೀರಾ ಸಂಗಮಯ್ಯನವರೇ? ನಿಮ್ಮ ಕನಸು ನನಸಾಗೋ ಕಾಲ ಬಂದಿದೆ. ಎದ್ದಿರೋ ಜನ ಮತ್ತೆ ಕುಂತ್ರೆ ಅವ ಹೇಳೋದಿಕ್ಕೆ ಇನ್ನೊಂದು ಶತಮಾನನೇ ಬೇಕಾಗುತ್ತೆ. ನೀವ್ ಹೇಳೋದು ನಿಜ, ಕಬ್ಬಿಣ ಕಾದಿರುವಾಗಲೇ ತಟ್ಟಿ ಚೂಪು ಮಾಡಿದ್ರು, ಇಲ್ಲ ಅಂದ್ರೆ ಅದು ಜಗ್ಗಲ್. ಜೈ ಪ್ರಕಾಶ್! ಜೈ ಪ್ರಕಾಶ್! ಜೈ ಪ್ರಕಾಶ್! ಜೈ ಪ್ರಕಾಶ್! ಜೈ ಪ್ರಕಾಶ್! ಜೈ ಪ್ರಕಾಶ್! ಕತ್ತಲಲ್ಲಿ ದೊರಕಿದ ಸ್ವಾತಂತ್ರ್ಯಕ್ಕೆ ಮತ್ತೆ ಬೆಳಕೇ ಸಿಗೋದಿಲ್ಲ ಅಂದ್ಕೊಂಡಿದ್ದೆ, ಆದ್ರೆ ನೀವು ಅದನ್ನ ಸುಳ್ಳು ಅಂತ ನಿರೂಪಿಸ್ಬಿಟ್ಟು. ನಿಮ್ಮ ಹೋರಾಟಕ್ಕೆ ನನ್ನ ಬೆಂಬಲನೂ ಇದೆ. ಥ್ಯಾಂಕ್ ಯು. ಅದೇ ಪ್ರಕಾಶ್ ಬಂದು ಸೇರಾಯ್ತು, ಇನ್ನೇನು ಉಳಿದಿದೆ? ತಿರುಪತಿಗೆ ಹೋಗಿ ಪಂಗ್ರಾಮ ಹಾಕೊಂಡ್ ಬರೋದಷ್ಟೇ. ಇವ್ರನ್ನ ನಂಬ್ಕೊಂಡ್ರೆ ಆ ಓತಿಕೇತ ತಲೆ ಒಗೆದು ರಾಜ್ಯ ಕಳ್ಕೊಂಡವ್ರಂಗ ಆಗ್ತಿವಷ್ಟೇ. ಸಾಹೇಬ್ರೆ, ಮನಗಿದ ಹುಲಿ ಮೀಸೆ ಸುಡಕ್ ನೋಡ್ತಾರ ಎಲ್ಲ, ಅವ್ರಿಗೆಲ್ಲ ಬೆಂಕಿ ಹಚ್ಚಲಿಲ್ಲ ಅಂದ್ರೆ ನನ್ನ ಹೆಸರು ಪೆಟ್ರೋಲ್ ಪಾಪಣ್ಣನೇ ಅಲ್ಲ. ಏಯ್ ಕರಿಲ್ಲ ಕುರಿನ, ಇಕ್ಕಿರಲ್ಲ ಮಚ್ಚಿನ. ಯಾರು ಕಾಣ್ತಾನೆ ಇಲ್ಲ, ಎಲ್ಲ ಸತ್ಕಿ ತೋಬಿಟ್ರ? ಸತ್ತಿಲ್ಲ ಕಂಡ್ಲ. ಈ ಪಾಪಣ್ಣ ಬರೋ ಸುದ್ದಿ ಗೊತ್ತಾಗಿ ಎಲ್ಲ ನನ್ ಮಕ್ಳು ಪಲ್ಲಿ ಹಂಗೆ ಗ್ವಾಡೆ ಗಂಟ್ಕೊಂಡವ್ರೆ. ಏ ತಮ್ಟೆ ಜ್ವರ ಕೊಡಿಲ್ಲ, ಎಲ್ಲಾರು ಆಚೆಗೆ ಬರ್ಲಿ.
ಇಷ್ಟು ದಿನ ನಿನ್ ದೌರ್ಜನ್ಯ ದಳ್ಳೂರ್ಲಿ ಜನ ಬೆಂದಿದ್ದಾಯ್ತು, ಈಗ ನಿನ್ ಸರ್ದಿ. ತಗ್ಗಿಸ್ಬೇಕಾದ ನೀನಲ್ಲ, ಅವರು. ಆ ಹುಡುಗನ ಮದುವೆ ಯಾವಾಗ? ಏನ ನೀನ್ ಅವತಾರ? ಮೊದಲು ಬಟ್ಟೆ ಬದಲಾಯಿಸ್ಕೊಳ್ಳೋ, ಡ್ರೆಸ್ ಮಾಡ್ಕೊಂಡ್ ಬಂದ್ರು. ಹೋಗು ಬೇಗ. ಅವ್ರ ಊರ್ಗೆಲ್ಲ ಡಂಗೂರ ಸಾರ್ತಾರೆ. ಇಂಥ ಸಂತೋಷ ಸಮಾಚಾರನ ಸೆರಗಲ್ ಕಟ್ಟಿಟ್ಕೊಂಡ್ರೆ ಹೇಗೆ? ಹತ್ತು ಜನಕ್ಕೆ ಹಂಚಬೇಕು. ಏನಿಬ್ರೆ ಮಾತಾಡ್ತಿದ್ರ? ನಾನ್ ಹೇಳಿದ್ರೆ ನಿನ್ ಕುಣಿದು ಕುಪ್ಪಳಿಸ್ಬಿಡ್ತೀಯ. ಹೇಳ ಮತ್ತೆ. ಇನ್ನ 9 ತಿಂಗಳಲ್ಲಿ ನಾನ್ ಅಜ್ಜಿ, ನೀನ್ ಅಪ್ಪ ಆಗ್ತೀಯ. ನಿಜಾನ? ಸಂಗೀತ ಲಾಲಿ ಹಾಡಿಗೆ ರಾಜನಾದರೆ ಅವರಿಗೆ ಸಂತೋಷ. ಹಸಿದಿರಲಿ ಚಿಚುರಿನಲಿ, ಚಿಚುರಿರಲಿ ಋತುವಿನಲಿ, ಇರಲಿ ಬೆಸುಗೆಯ ಉಸಿರಿದು ಋತುವಿನ ಬಸಿರಲಿ. ಸುಖದ ಹಾಡಾಗುನೇ, ಅಷ್ಟ ದಿಕ್ಕುಗಳ ಆಳ ಹೊರೆಯನ್ನ ತರುವ ತಾಯಾಗುನೇ. ಎಣ್ಣೆ ಗುಳಿಯಲ್ಲಿ ಚಿಮ್ಮ ಚೆಲುವಲ್ಲಿ ಸಿಗುವೆ ಎಂದೆದು ಕಣ್ಣ ಬಿಂಬದಲ್ಲಿ ರೆಪ್ಪೆ ಅಂಚಿನಲ್ಲಿ ಹೊಳೆವ ನಕ್ಷತ್ರನ. ಕಬ್ಬಿನ ಮಣಿಯ ಕಟ್ಟುತ್ತ ಹಸೆಯ ಹತ್ತುವ ಹಾಡೆ ಸೋಬನ. ಸಂಜೆಯ ಹೃದಯ ಮೆಚ್ಚುವ ಕವಿಯ ಕಾವ್ಯದ ದೀಪ ಹಚ್ಚೋಣ. ಅರೆಗಳ ಬಾನಿನಲ್ಲಿ ನೀನು ತಾವರೆಯ ಜೀವ ಹನಿ, ನೀನು ಹೂವಿನಲ್ಲಿ ದುಂಬಿಗಳ ಗೂಡು, ಕೂಡಿಕೊಂಡ ನೋಟಗಳ ಹಾಡು, ಇರಲಿ ಗೆಳೆತನ ಕಣ್ಣುಗಳ ರೆಪ್ಪೆಗಳ ಚಿಪ್ಪಿನಲ್ಲಿ. ಲಾಲಿ ಹಾಡಿಗೆ ರಾಜನಾದರೆ ಅವರಿಗೆ ಸಂತೋಷ. ಇಟ್ಟ ಬೆಳಕೆಲ್ಲ ಚೆಲ್ಲಿ ಜಗಕ್ಕೆಲ್ಲ ಬದುಕು ಹೊನ್ನಾಗಲಿ.
ಮನೆಯಲ್ಲಿ ನಗು ಕಡಲೆಲ್ಲ ಶುಭವ ಹಾರೈಸಿದೆ. ಕಾಲದ ಒಳಗೆ ಕಾಣುವ ನೆರಳೆ ನಿನ್ನೆಯ ಜೋಡಿ ರಂಗೋಲಿ, ಪ್ರೇಮದ ಒಳಗೆ ಆಡುವ ಮುಗಿಲಿ ನೀನಿರೋ ತೀರಸುವನೆ. ಮೂಡುವಂತೆ ಬಾನಿನಲ್ಲಿ ಸೂರ್ಯ ಚೆಲ್ಲಿನಂತೆ ಬಾಳ ತುಂಬ ಪ್ರಾಯ, ಸ್ವಾತಿ ಮಳೆ ನೀರ ಹನಿ ನೀನು ಸೇರಲೆಂದೆ ಜಾರಿ ಬಂದೆ ನಾನು. ಇರಲಿ ನಲಿಯುವ ನವಿಲಿನ ನಗುವಿನ ನವರು ಮಧುರಲಿ ಮಾವು ತೋರಣ ಬಳೆಗಳ ಸಂಗೀತ, ಲಾಲಿ ಹಾಡಿಗೆ ರಾಜನಾದರೆ ತವರಿಗೆ ಸಂತೋಷ, ಸಿರಿರಲಿ ಚಿಗುರಿರಲಿ ಚಿಗುರಿರಲಿ ಋತುವಿನಲ್ಲಿ ಇರಲಿ ಬೆಸುಗೆಯ ಉಸಿರಿದ ಋತುವಿನ ಬಸಿರಲಿ. ಜೀವ ಸತ್ತೋದ್ಮೇಲೆ ಹೊಸ ಜೀವ ಹುಟ್ಟೋದು ಅಂತ ಅದು ನಿಜನೇ. ನಾನು ಹೋಗ್ತಿದ್ದೀನಿ, ಇವನು ಹೋಗ್ತಿದ್ದೇನೆ, ಇವನ ಮಾತ್ರ ಯಾವುದೇ ಕಾರಣಕ್ಕೂ ಈ ಜನಗಳಿಗೆ ಬಲಿಯಾಗೋಕೆ ಬಿಡಬೇಡ. ಶಾಂತಿಗೆ ಭಂಗ ತಂದು ಸಾಮೂಹಿಕ ಕೊಲೆ ಮಾಡಿರೋ ನೀವು ಉಗ್ರಗಾಮಿಗಳು, ಅದಕ್ಕೆ ನಿಮ್ಮನ್ನು ಅರೆಸ್ಟ್ ಮಾಡ್ತಾ ಇದ್ದೀನಿ.
ಮೇಟ್ರಮ್ಮ ಗೆಪ್ತಿ ಅದ ಪಾಪಣ್ಣ ಕಾಲಿಟ್ ಮನೆಗೆ ಪಾಪ ಸುತ್ತಕೊಳ್ತದೆ ಇಲ್ಲ ಪಾಪ ಉಡ್ತದೆ ಅಂತ ನೋಡ್ದ ನೀನ್ ಕುತ್ತಿಗೆಗಿನ ತಾಳಿ ಹಿಂಗೆ ಒಳಿತಾ ಇರಬೇಕು ಅನ್ನಂಗಿದ್ರೆ ಮರ್ಯಾದೆಯಾಗಿ ಇವ್ರನ್ನ ವಾಪಸ್ ಕಳಿಸು ಇಲ್ಲ ನಾನೇ ಇವ್ರನ್ನ ನೆಟ್ ಮೇಲೆ ಕಳಿಸ್ಬೇಕಾಯ್ತದೆ ತಕಳಮಿ ಏರಪ್ಲೇನ್ ಟಿಕೆಟ್ ಕೂಡ ಏ ದರ್ವೇಸಿ ನನ್ನ ಮಕ್ಳ ಯಾರಾದ್ರೂ ಇವ್ರಿಗೆ ಉಪಕಾರ ಮಾಡಿದ್ರಿ ನಿಮ್ಗೂ ಟಿಕೆಟೇ ಉಸಾರು ಏನೆಲ್ಲ ನೋಡ್ತಾ ನಿಂತ್ಕೊಂಡ್ಬಿಟ್ರಿ ಹೋಗ್ಲ ಮನೆಗೆ ಹೋಗ್ರಿ ಸಹಾಯ ಮಾಡದೇ ಇದ್ರು ನಾನು ನಿಮಗೆ ಸಹಾಯ ಮಾಡ್ತೀನಿ ಟೀಚರ್ ನಮ್ಮ ಅಪ್ಪ ಮಾಡಿದ ತಪ್ಪಿಗೆ ನನಗೆ ಶಿಕ್ಷೆ ಕೊಡಿ ಅನುಭವಿಸ್ತೀನಿ ಆದರೆ ನನ್ನನ್ನು ದೂರ ತಳ್ಳಿ ನನ್ನ ಸಹಾಯ ಮಾತ್ರ ಬೇಡ ಅನ್ಬೇಡಿ ಟೀಚರ್ ಪ್ಲೀಸ್ ಟೀಚರ್ ನನ್ನ ಸಹಾಯ ಮಾತ್ರ ಬೇಡ ಅನ್ಬೇಡಿ ಟೀಚರ್ ನೀವು ನನ್ನನ್ನು ಇಲ್ಲಿ ಕೂಡ ಹಾಕಿ ಬಹಳ ದೊಡ್ಡ ತಪ್ಪು ಮಾಡ್ತಾ ಇದ್ದೀರಾ ಜನಕ್ಕೇನಾದರೂ ಇದು ಗೊತ್ತಾದ್ರೆ ನಿಮ್ಮ ಭವಿಷ್ಯನ ತಿದ್ದು ಬರೀತಾರೆ ನೀನ್ ಎಲ್ಲಿದ್ಯಾ ಅಂತ ಬ್ರಹ್ಮನಿಗೆ ಗೊತ್ತಿಲ್ಲ ಅನ್ಬೇಕೆ ಜುಜ್ಬಿ ಜನಕ್ಕೆ ಹೆಂಗೆ ಗೊತ್ತಾಯ್ತದೆ ಮಿಸ್ಟರ್ ಜಯಪ್ರಕಾಶ್ ನಿನ್ನ ಕನಸು ನನಸಾಗೋದಕ್ಕೆ ಸಾಧ್ಯನೇ ಇಲ್ಲ ಎವ್ರಿಥಿಂಗ್ ಈಸ್ ಫಿನಿಶ್ಡ್ ನಿನಗೀಗಿರೋದು ಎರಡೇ ಚಾಯ್ಸ್ ನಂಬರ್ ಒನ್ ನೀನು ನಮ್ ಗ್ರೂಪ್ ಜಾಯಿನ್ ಆಗ್ಬೇಕು ಯಾಕೆಂದ್ರೆ ಜನಕ್ಕೆ ನೀನು ಅಂದ್ರೆ ಪ್ರಾಣ ಆ ಜನ ನಮಗ್ ಬೇಕು ನಂಬರ್ ಟೂ ಈ ಖಾಲಿ ಡೈರಿ ಒಳಗೆ ಸಾಕಷ್ಟು ಅಸಹ್ಯವಾಗೋ ಹಾಗೆ ನಿನ್ನ ಜೀವನ ಚರಿತ್ರೆಯನ್ನು ಬರೀಬೇಕು ಗೊತ್ತಲ್ಲ ಪೊಲಿಟಿಕಲ್ ಕ್ಯಾರೆಕ್ಟರ್ ಅಸಾಸಿನೇಷನ್ ಇದನ್ನ ಜನಕ್ಕೆ ನಾವು ತಲುಪಿಸ್ತೀವಿ ಬರೀತಾರೆ ಆದ್ರೆ ನೀವು ಕೆಡಿಸ್ಬೇಕು ಅಂತಿರೋ ನನ್ನ ಚರಿತ್ರೆನಲ್ಲ ಕೆಟ್ಟ ಕುಲಗಟ್ಟಿರೋ ನಿಮ್ಮ ಚರಿತ್ರೆನ ಪಾಪಣ ಮಿಸ್ಟರ್ ಜಯಪ್ರಕಾಶ್ ನೋಡು ನೀನ್ ಹಠ ಸಾಸಿದ್ರೆ ಜೀವನ ಪರ್ಯಂತ ಈ ಕತ್ಲೆ ಕೋಣೆ ಈ ಜಾನಿ ಏಟು ತಪ್ಪಿದ್ದಲ್ಲ ಇದು ನಿಮ್ಮ ಕನಸು ಜನ ನನ್ನ ಆಸೆಗೆ ತರ್ತಾರೆ ಅನ್ನೋ ನಂಬಿಕೆ ನನಗಿದೆ ಯಾರು ಇಲ್ಲ ಅಂದ್ರೆ ಅಸೈನಿಕರಿದ್ದಾರೆ ಆ ನಾಗರ ಹಾವುಗಳ ಹಲ್ಲು ಕಿತ್ತು ಜಜ್ಜಿ ಅವ್ರು ವಾಪಸ್ ಹೋಗೋ ಟಿಕೆಟ್ ಕೊಟ್ಟಾಯ್ತು ಮೂರ್ಖ ಇನ್ ಉಳಿದಿರೋದು ನೀನೊಬ್ಬನೇ ನೀನು ಏನ್ ಒಂದೇ ಮಾತ್ರ ಅಂತೀಯೋ ಇಲ್ಲ ನಮಗ್ ಜೈ ಅಂತೀಯೋ ನಿಮಗೆ ಜೈ ಹೇಳಿ ಈ ನಾಲಿಗೆ ಹೊಲಸು ಮಾಡ್ಕೊಳ್ಳೋದಕ್ಕಿಂತ ಒಂದೇ ಮಾತ್ರ ಮೇಲೆ ಸಾಯೋದ ಮೇಲೂ ಹೌದಾ ಹಾಗೆ ಮಾಡು ಜಾನಿ ಎಸ್ ಸರ್ ನಿನ್ ಕೆಲಸ ಶುರು ಮಾಡ್ಕೊ ಬನ್ನಿ ಸಾಹೇಬ್ರೆ Kill you all.
ನಾನು ಅವ್ರನ್ನೆಲ್ಲ ಕೊಲ್ಬೇಕು, ಈ ಭೂಮಿ ತಾಯಿಗೆ ಬಲಿ ಕೊಡ್ಬೇಕು. ಲೆಟ್ ಮಿ ಗೋ. ಆವೇಶ ಬಿಡಿ, ನೀವೀಗ ಹೋಗೋದು ಸರಿಯಲ್ಲ. ಪ್ಲೀಸ್ ಟ್ರೈ ಟು ರಿಲ್ಯಾಕ್ಸ್. ಭಾರತಿ ಸಲೀಮ್ ಇಲ್ಲ, ಆ ರೂಮ್ನಲ್ಲಿದ್ದಾನೆ. ಸಲೀಮ್, ಐ ಆಮ್ ಸಾರಿ. ಏನು ಸ್ಥಿತಿಗೆ ಬರೋದಕ್ಕೆ ನಾನೇ ಕಾರಣ. ಐ ಆಮ್ ಸಾರಿ ಸಲೀಮ್. ಅವನಿಗಿನ್ನು ಪ್ರಜ್ಞೆ ಬಂದಿಲ್ಲ. ನಿಮ್ಮನ್ನು ವಾಪಸ್ ಕಳ್ಸೋಕೆ ಅವ್ರು ಕೊಟ್ಟಿರೋ ಟಿಕೆಟ್ಸ್. ಸರ್, ನಮ್ಮ ಲಗೇಜ್ ಎಲ್ಲ ಪ್ಯಾಕ್ ಮಾಡೋ. ಯಾಕೆ ಕಳ್ತಾ ಇದ್ದೆ ಭಾರತಿ? ನಾನು ಇನ್ನು ಬಿಟ್ಟು ಹೋಗ್ತೀನಿ ತಾನಾ ಹುಚ್ಚಿ? ಯುದ್ಧಕ್ಕೆ ಬೆನ್ನಾಕೋ ಸೈನಿಕ ನಾನಲ್ಲ. ನಾನು ಇಲ್ಲೇ ಹೋರಾಡ್ತೀನಿ. ಇದು ನಮ್ಮ ಯುದ್ಧ. ಸಲೀಮ್ಗೂ ಇದಕ್ಕೆ ಏನು ಸಂಬಂಧ? ಅಕಸ್ಮಾತ್ ಅವನಿಗೇನಾದರೂ ಆದರೆ ಅವ್ರ ಮನೆಯವ್ರಿಗೆ ನಾನು ಹೇಗೆ ಮುಖ ತೋರಿಸ್ಲಿ? ಅವನನ್ನು ಬಿಟ್ಟು ಹೋಗಲ್ಲ ಅಂತ ಗೊತ್ತು. ಅದಕ್ಕೆ ನಾನು ಅವನ ಜೊತೆ ಹೋಗೋತರ ಇಲ್ಲಿ ತನಕ ಬಂದಿದ್ದೀನಿ. ಸಲೀಮ್, ಶೆಲ್ವಿಕು, ನಾವು ಹೇಳಿದ ತರ ಓಡೋಗ್ತಿದ್ದೀವಿ ಅನ್ಸಲ್ವ ಅಮರ್? ಇಲ್ಲ ಸಲೀಮ್, ನಾವು ಹೋಗ್ತಿರೋದು ಬಾಳ್ರಿಗೆ, ತಾಯ್ನಾಡನ್ನ ಕಾಪಾಡೋದಕ್ಕೆ, ಹೇಡಿಗಳನ್ನ ಶತ್ರುಗಳನ್ನ ಧ್ವಂಸ ಮಾಡೋದಕ್ಕೆ. ಹೇಡಿಗಳಾಗಿದ್ರೆ ನಾವ್ಯಾಕೆ ಅಲ್ಲಿಗೆ ಹೋಗ್ತಿದ್ವಿ? ಸುಮ್ ಸುಮ್ಮನೆ ಏನೇನು ಯೋಚನೆ ಮಾಡ್ಕೊಂಡು ತಲೆ ಕೆಡಿಸ್ಕೊಬೇಡ. ಚಲೋ. ಅಚ್ಚಾ ಬಾಬಿ, ಖುದಾ ಆಫೀಸ್. ನನ್ನಿಂದ ಏನಾದ್ರೂ ತಪ್ಪಾಗಿದ್ರೆ ಕ್ಷಮಿಸ್ಬಿಡಿ. ಕ್ಷಮಿಸ್ಬೇಕಾದವನು ನೀನು, ಸಂತೋಷವಾಗಿತ್ತು ಹೋಗಕ್ ಬಂದವನು. ಇದೇನ್ ಮಹಾ ಬಿಡಿ, ದೋಸ್ತಿಲಿ ಜಾನ್ ಹಾಜಿರ. ಅಚ್ಚಾ ಸಲೀಮ್, ಖುದಾ ಆಫೀಸ್. ಕ್ಯಾ, ನೀನ್ ಬರ್ತಿಲ್ವಾ? ಸಾರಿ ದೋಸ್ತ್, ನಿನ್ನ ಕ್ಷೇಮ ಕಳ್ಸೋಕ್ಕೋಸ್ಕರ ನಾ ಇಲ್ಲಿವರೆಗೂ ಬಂದೆ. ಈ ಯುದ್ಧದಲ್ಲಿ ನಿನ್ನ ಕಳ್ಕೊಳಕ್ ನನಗೆ ಇಷ್ಟ ಇಲ್ಲ. ಆಫೀಸರ್ಸ್, ವಾಪಸ್ ಹೋಗಲ್ಲ, ಅವನ್ ಸಾವಿಗೆ ನೀನೇ ಕಾಣಾಕ್ಯಾನೊಂದ್ ಹೆಜ್ಜೆ ಮುಂದಿಟ್ರೆ ಸತೋ ನಮ್ ಸ್ನೇಹಿತ ಅರ್ಜುನ್ ಮೇಲಾಣೆ, ಸತೋ ನಮ್ ತಾಯಿ ಮೇಲಾಣೆ. ಅಮರ್, ನನಗ್ ಬದುಕಿನ ಕವಚ ತೋರಿಸಿ ನೀನ್ ಸಾವಿನ ಕಫನ್ ಓದ್ಕೊಳ ಕೊಟ್ಟಿದ್ಯಾ? ಅದಕ್ ಮುಂಚೆ ನಾನೇ ಕಫನ್ ಓದ್ಕೋತೀನಿ. ಅಮರ್, ಐ ಕಿಲ್ ಮೈ ಸೆಲ್ಫ್. ಸಲೀಮ್, ಏನ್ ಮಾಡ್ತಿದ್ಯಾ? ನೀನ್ ಚೆನ್ನಾಗಿರ್ಬೇಕು ಅನ್ನೋದೇ ನನ್ನ ಆಸೆ ಕಣೋ, ನಿನ್ ಮಡ್ಲಲ್ಲಿ ಸಾಯ್ಬೇಕು ಅನ್ನೋದೇ ನನ್ ಕನಸ್ ಕಣೋ. ಸ್ವಲ್ಪ ಕಣ್ಣೀರ್ ಸುಸ್ ಬರ. ಕಣ್ಣೀರ್ ಸುಸಕ ಇಲ್ಲ, ಅವಳು ಸೀರೆ ಸೆರ್ಗಿಟ್ಕೊಂಡು ಅರಿಯಕ್ ಹೋಗಿದ್ದ. ತಾಯಿ ಸೀರೆ ಇಟ್ಕೊಂಡು ಮಕ್ಕಳು ತಿರ್ಗೋ ತಪ್ಪಲ್ಲ, ಆದ್ರೆ ಅದೇ ತಾಯಿ ಅಂದ್ರೆ ಸೆರ್ಗಿಗೆ ಅಪ್ಪಂದ್ರು ಬೆಂಕಿ ಹಚ್ತಾರಲ್ಲ ಅತ್ತ. ಸತ್ಯ ಮಚ್ಚಿದ್ದಾಗೆ ಕೊಚ್ಚಿದ್ರೆ ತಲೆ ಉರುಳೋಗುತ್ತೆ ಅಂತ. ನಿನ್ ನಾಲ್ಗೆ ಮೇಲೆ ಆ ಮೇಡಮ್ ಕೂತ್ಕೊಂಡು ಬೊಗಳ್ತಾ ಅವಳೆ, ಅವಳು ಬಾಯಿ ಮುಚ್ಚಿದ್ರೆ ನಿಮ್ ಬಾಯಿ ಎಲ್ಲ ಮುಚ್ಚೈತದೆ. ನಾಳೆ ಆ ಸ್ಕೂಲ್ ನ ಮುಚ್ಚಿ ಗೋರನ್ ಮಾಡಕ್ ಬಿಡ್ತೀನಿ. ನೀನೇನೇ ಮುಚ್ಚಿದ್ರು ತೆಗ್ದಿರೋ ನಮ್ ಕಣ್ಣು ಮುಚ್ಚಕ್ಕಾಗಲ್ಲ. ಮುಚ್ಚಿಸಿಲ್ಲ, ಮೊದ್ಲ ಅವಳದು ಆಮೇಲೆ ನಿಂದು. ಉಸ ಪಾಪಣ್ಣ, ನಿನ್ನ ಪಾಪ ಕೂಡ ತುಂಬುತ್ತಿದೆ, ಅದ್ ನಿನಗೆ ಗೊತ್ತಿಲ್ಲ. ನೀನ್ ಸ್ಕೂಲ್ ಮುಚ್ಚಬಹುದು,
ಆದ್ರೆ ಈ ಮಕ್ಕಳ ಭವಿಷ್ಯ ನಡೆಸೋಕಾಗಲ್ಲ. ನನಗೊಂದು ಮರದ ನೆರಳು ಸಾಕು ಇವ್ರನ್ನ ಬೆಳೆಸೋಕೆ. ನೆನ್ಪಿಟ್ಕೋ, ಚಿಗರೋ ಸಸಿಗಳನ್ನ ಚೌಟೋ ಪ್ರಯತ್ನ ಮಾಡ್ತಿದ್ಯಾ, ನಿನಗೆ ಯಾವ ಮರನೂ ನೆರಳು ಕೊಡೋಲ್ಲ. ಬದಲಾಗಿ ಹೆಬ್ಬಾವಾಗ ಬಂದು ನಿನ್ನನ್ನೇ ನುಂಗುತ್ತೆ. ಆಗ ನೀನು ಉಳಿಸೋಕೆ ಯಾರೂ ಇರೋಲ್ಲ. ಇದು ಸತ್ಯ. ಇಷ್ಟಾದ್ರೂ ಬೆಂಕಿ ತರ ಹತ್ಕೊಂಡು ಉರಿತಾಳಲ್ಲ ದಾದ, ಇವಳನ್ನ ಮುಗಿಸ್ಬಿಡ್ಲ. ಬೇಡ, ಇವಳು ಬೆಂಕಿಗೆ ಮೊದ್ಲು ಸೌದೆ ಸೀಳ್ತಾರ ಯಾರು ಅಂತ ಕಂಡಿಡಿ. ಹತ್ತು ನಿಮಿಷದಲ್ಲಿ ನಿನ್ನ ಹತ್ತು ಗೋಡನ್ಗಳು ನಾವಿಟ್ಟಿರೋ ಬಾಂಬಿಂದ ಸಿಡಿಯುತ್ತೆ. ಸಾಧ್ಯವಾದ್ರೆ ಉಳಿಸ್ಕೋ. ಯಾರು ಮಾತಾಡ್ತಿರೋದು? ನಿನ್ನ ಹುಟ್ಟಡ್ಸಕ್ ಹುಟ್ಟಿರೋ ಸೋಲ್ಜರ್ಸ್. ಏನೈ ಸಾಹೇಬ್ರೇ? ಏನಾಗ್ಬಾರ್ದಾಗಿತ್ತು ಅದು. ನಿಮ್ ಸೈನಿಕರು ಇಲ್ಲೇ ಇದ್ದಾರೆ, ಅವ್ರು ಹೋಗಿಲ್ಲ. ಹೇಗೆ ಸಾಹೇಬ್ರೆ, ನೀವ್ ಹೇಳ್ತಾರ ನಿಜಾನ? ನಮ್ಮ ಗೋಡೌನ್ಗಳಿಗೆ ಬಾಂಬ್ ಇಟ್ಟಿದಾರಂತೆ, ಇನ್ನ ಹತ್ತು ನಿಮಿಷದಲ್ಲಿ ಸಿಡಿಯತ್ತಂತೆ. ಜಾನಿ, ಅಲಾರಂ ದಿ ಗಾರ್ಡ್ಸ್ ಕ್ವಿಕ್. ಛೇ, ಎಲ್ಲಯ್ಯ ಬಾಂಬೆ ಕಾಣ್ತಾ ಇಲ್ಲ? ಇಲ್ಲಿದೆ. ನನ್ನ ಪ್ರಶ್ನೆಗೆ ಉತ್ತರ ಸಿಗೋವರೆಗೂ ಈ ಬಾಂಬ್ ಸಿಡಿಯೋದಿಲ್ಲ. ಜಸ್ಟ್ ಶಟರ್ ಕ್ಲೋಸ್ ಮಾಡಿದ್ದೆ, ಈಗ ನೀವು ಮುಚ್ಕೊಂಡು ನಿಮ್ ಕೇಕೆ ಬಟರ್ ಬಿಚ್ಚಿ. ಇಲ್ಲ, ನೀವು ನಂಚ್ಕೊಳ್ಳೋಕೆ ಯಾವ ಬ್ರೆಡ್ಡು ಇರಲ್ಲ, ಬನ್ನು ಇರಲ್ಲ. ಕ್ಯಾ ಬೋಲ್ತಾ ಹೇಳಿ. ಜನನಾಯಕ ಜಯಪ್ರಕಾಶ್ ಅವ್ರನ್ನ, ಜೀವವಾಣಿ ಪ್ರೆಸ್ ರಿಪೋರ್ಟರ್ ಕಿರಣ್ಣ ಆ ಗುಳ್ಳೆನರಿ ಕೇಕೆ ಎಲ್ಲಿ ಬಚ್ಚಿಟ್ಟಿದ್ದಾನೆ ಅಂತ.
ಬಡವರ ರಕ್ತನ ಬ್ಲಾಕ್ ಅಲ್ಲಿ ಎರಡ್ ಪಟ್ ಬೆಲೆಗೆ ಮಾರಿ ಡೊಳ್ಳೊಟೆ ಹೊತ್ಕೊಂಡು ಮೆರಿತಾರ ನಿಮ್ ಕೇಕೆ ಡಿನ್ನರ್ಗೆ. ಇವತ್ ನೀನೇ ತಲೆ ಮಾಂಸ, ಬೋಟಿ, ಕಲಿಜಿ, ಕಾಲ್ ಸುಪ್ ಎಲ್ಲ. ಬೇಡಿ, ನನ್ನ ಕೊಲ್ಬೇಡಿ. ಅವಳು ಮತ ಹೇಳ್ತೀನಿ, ನನಗೆ ಜೈಪ್ರಕಾಶ್ ಎಲ್ಲಿದ್ದಾರೆ ಅಂತ ಗೊತ್ತಿಲ್ಲ, ಆದ್ರೆ ಕಿರಣ್ ಮಾತ್ರ ಕೆ ಕೆ ಸಾಹೇಬ್ರು ಮಗನ ವಶದಲ್ಲಿದ್ದಾಳೆ. ಎಲ್ಲಿ? ಸೂರ್ಯ ಹೋಟೆಲ್ ಪೆಂಟ್ ಹೌಸ್ ನಲ್ಲಿ. ಥ್ಯಾಂಕ್ ಯು. ಯಾಕೆ ಮಣ್ಣಿ ಹೀಗೆ ನಡುತ್ತಾ ಇದೆಯಾ? ಮಾಫಿನ್ ಬೇಕಾ ಇಲ್ಲ ಕೊಕ್ಕನ್ ಬೇಕಾ? ಯಾವ್ದಾದ್ರೂ ಸರಿ ಬೇಕೊಡು ಪ್ಲೀಸ್. ನಿನ್ ಕೈ ಮುಗಿತೀನಿ, ಕಾಲಿಗೆ ಬೀಳ್ತೀನಿ. ಅದೆಲ್ಲ ಯಾವುದು ಬೇಡ, ನಾ ಹೇಳಿದಷ್ಟು ಮಾಡ. ಆಯ್ತು ಮಾಡ್ತೀನಿ, ಬೇಗ ಹೇಳು. ಕೇಕ್ ಇಸ್ ಕಿಂಗ್, ಕೇಕ್ ಇಸ್ ಗ್ರೇಟ್, ಕೇಕ್ ಇಸ್ ಗಾಡ್ ಅಂತ ಬರೀಬೇಕು. ಬರೀತೀನಿ. ಗಾಡ್ ಇದನ್ನ ಒಂದ್ಸರಿ ಬರೆದ್ರೆ ಯಾಗಮಣಿ ರಾಮನಾಮತ್ತರ ಲಕ್ಷ ಕೋಟಿ ಸಲ ಬರಬೇಕು. ನೀವೆಲ್ಲ ಮೋಸ್ಕಾರ, ಯುವರ್ ಚೀಸ್, ಗಿವ್ ಮಿ ದಿ ಇಂಜೆಕ್ಷನ್, ಗಿವ್ ಮಿ, ಗಿವ್ ಮಿ. ದೇಶಕ್ಕೆ ಮಕ್ಕಳು ಬೇಕು. ಬೇಡ ಬೇಡ, ನೀನು ಬದುಕಿದ್ದು ನಿಮ್ಮ ಅಪ್ಪನ ಕಳಿಸಕ್ಕಾಗದಿರೋ ಸಂದೇಶನ ಇವತ್ತು ಈ ನಿನ್ನ ಹೆಣ ತಲುಪಿಸುತ್ತೆ. ಶಕ್ತಿವಂತ ದೇಶದ ನರ ನಾಡಿಗಳಲ್ಲಿ, ರಕ್ತದ ಕಣ ಕಣಗಳಲ್ಲಿ ಡ್ರಗ್ ಪುಷ್ ಮಾಡಿ ಯುವಶಕ್ತಿನ ನಿರ್ವೀರಾಗ ಮಾಡ್ರು ನೀವು. ಮನುಷ್ಯತ್ವದ ಮರಗಳ ಮಧ್ಯೆ ಬೆಳೆದಿರೋ ಪಾಪಸ್ ಕಳ್ಳಿಗಳು, ಅದೇ ಮುಳ್ಳು ನಾನು ನಿನಗೆ ಚುಚ್ಚಿ ಇವತ್ತು ನಿಮ್ಮ ಅಪ್ಪನ ಜ್ಞಾನ ಕಳಿಸ್ತಾ ಇರೋ ಪೇಲ ತೋಫ. My son, I promise I will kill them all. They will have a dog's death. ಇಂಜೆಕ್ಷನ್ ಬೇಕು ನನಗೆ, ಬೇಡ ನನಗೆ, ಬೇಡ ಯುಚೀಸ್ ಬಸ್ಟರ್ಸ್, ನನಗೆ ಬೇಡ ಇಂಜೆಕ್ಷನ್ ಬೇಕು, ಇಂಜೆಕ್ಷನ್ ಕೊಡು, ಇಂಜೆಕ್ಷನ್ ಬೇಕು, ಐ ವಾಂಟ್ ಇಂಜೆಕ್ಷನ್, ಗಿವ್ ಮೀ ದಿ ಇಂಜೆಕ್ಷನ್, ಗಿವ್ ಮೀ ದಿ ಇಂಜೆಕ್ಷನ್. ಅವಳ ಚಿತ್ರ ಹಿಂಸೆ ಮಾಡಿ ಸಾಯಿಸ್ಬೇಕಂತಿದ್ಯಾ? ಹೌದು, ನಾನು ಕೂಡ ನೋವುಗಳನ್ನೆಲ್ಲ ಅವಳು ನುಂಗಿದ್ರೇನೆ ಅವಳ ದೌರ್ಬಲ್ಯಗಳನ್ನ ಗೆದ್ದು ಮನುಷ್ಯರಾಗ ಸಾಧ್ಯ. ಅವಳನ್ನ ಹಿಂಸೆ ಮಾಡಕ್ ನಾನು ಬಿಡಲ್ಲ, ಅವಳು ನಮ್ ಶತ್ರು ಅಲ್ಲ, ನಮ್ ಸ್ನೇಹಿತೆ. ಹೌದು ಸಲೀಂ, ಅವಳು ನಮ್ ಸ್ನೇಹಿತಲೆ, ಆದ್ರೆ ಅವಳ ದೇಹದಲ್ಲಿ ಅರಿತಾ ಇರೋದು ಶತ್ರುಗಳು ತುಂಬಿರೋ ವಿಷ. ನೋ, ಅವಳು ಹೇಗೆ ಇರ್ಲಿ ಹಾಗೆ ನನಗೆ ಬೇಕು. ಇಲ್ಲೋಡು, ಅದಕ್ಕೆ ಅಲ್ಲಿಂದ ತಂದಿದ್ದೀನಿ. ಸಲೀಂ ಸಲೀಂ, ನಿಮ್ಗೆ ಏನಾದ್ರು ಹುಚ್ಚಿರ್ತಿದ್ಯಾ? ಇಟ್ಸ್ ಎ ಸ್ಲೋ ಪಾಯ್ಸನ್, ಟ್ರೈ ಟು ಅಂಡರ್ಸ್ಟ್ಯಾಂಡ್ ಮೀ. ನೋ ಅಮ್ಮ, ಅವಳ ದುಃಖ ನನ್ನ ನೋಡಕ್ಕಾಗಲ್ಲ. ಪ್ಲೀಸ್ ಲೆಟ್ ಮೀ ಗೋ, ಪ್ಲೀಸ್ ಲೆಟ್ ಮೀ ಗೋ. ಯು ಸೆಂಟಿಮೆಂಟಲ್ ಫೂಲ್. ಏನಿದೆಲ್ಲ
ಅದೇನ್ ಮಾಡ್ತಿದ್ದೀರಾ? ಈ ವಿಷಯದಲ್ಲಿ ತಲೆ ಹಾಕ್ಬೇಡ ಬರ್ತಿ, ಒಳ್ಳೇದಾಗಲ್ಲ. ಚಲೋ ಅಮರ್, ಏನ್ ಮಾಡ್ತಿದ್ಯ? ಅಮರ್ ಅಮರ್ ನೀನೇನಾದ್ರೂ ಅವಳು ಚಿತ್ರ ಹಿಂಸೆ ಮಾಡಿದ್ರೆ ನಾನು ನಿನ್ ಸುಮ್ಮನೆ ಬಿಡಲ್ಲ. ಸ್ಟಾಪ್ ಇಟ್. ಐ ಆಮ್ ಸಾರಿ ಕಿರಣ್, ನೀನು ಮತ್ತೆ ಹಳೆ ಕಿರಣ್ ಆಗ್ಬೇಕು. ನಿನ್ನನ್ನು ಈ ಸ್ಥಿತಿಗೆ ತಂದವ್ರಿಗೆ ನಿನ್ ಕೈಯಾರ ಸಮಾಧಿ ಕಟ್ಟಿಸ್ಬೇಕು ಅನ್ನೋದೇ ನನ್ನ ಆಸೆ. ನಾನು ಕೊಡೋ ನೋವನ್ನ ನಿನ್ನ ಗೆಲ್ಲಬೇಕು ಕಿರಣ್. ನನ್ನನ್ನ ಕ್ಷಮಿಸ್ಬಿಡು, ನನ್ನನ್ನ ಕ್ಷಮಿಸ್ಬಿಡು. ನನ್ನಿಂದ ಯಾರಿಗೂ ಪ್ರಯೋಜನ ಇಲ್ಲ. ನಾನೊಂದು ಒಣಗಿದ ಮರ ಇದ್ದಾಗೆ ಅದಕ್ಕೆ ಯಾರು ನೀರಿರಲಿಲ್ಲ, ಕಡ್ದು ಒಲೆಗೆ ಹಾಕ್ತಾರೆ. ಪರವಾಗಿಲ್ಲ, ಬೆಂದು ಉಳಿಯೋ ಕೆಂಡದುಂಡೆಗಳೇ ಸಾಕು ನನ್ನ ಜೀವನ ಬೆಳಗೋಕೆ. ಕೆಂಡದುಂಡೆಗಳು ಬೆಳಗೋಲ್ಲ ಸಲೀಂ, ಸುಡುತ್ತೆ. ಸುಡ್ಲಿ, ಆ ಕಾವಿಂದ ನನ್ನ ಆತ್ಮನ ನಿನ್ನ ದೇಹಕ್ಕೆ ಬೆಸ್ತು ನಿನ್ನ ಉಸಿರಲ್ಲಿ ಉಸಿರಾಗಿರ್ತೀನಿ. ಈ ಮೇರ ವಾದ ಹೈ ಸಾತ್ ಜನಮ ತಕ್, ಯಹಿ ಮೇರಾ ಇರಾದಾ ಹೈ. ಇದಕ್ಕೆ ನಿಮ್ಮ ಜಾತಿ ಮತ ಬಹಿಷ್ಕಾರ ಹಾಕಿದ್ರೆ? ಪ್ರೀತಿ ಪ್ರೇಮನೇ ನನ್ನ ಜಾತಿ ಮತ ಅಂತೀನಿ. ಹಾಗಂತ ರಾಗ ದ್ವೇಷ ಜಾತಿ ಮತ ಇಲ್ಲದೆ ಇರೋ ಎಲ್ಲರನ್ನು ಸಮನ ಕಾಣೋ, ನಿನಗೆ ಅತ್ಯಂತ ಪ್ರಿಯವಾದ ವಸ್ತುನ ಮುಟ್ಟಿ ಪ್ರಮಾಣ ಮಾಡೋಕ್ಕಾಗತ್ತಾ? ಜನನಿ ಜನ್ಮಭೂಮಿಶ್ಚ ಸ್ವರ್ಗಾದಪಿ ಗರೀಯಸಿ.
ಕನ್ನಡಿಗಳನ್ನು ಬಿಟ್ಟು ಬಂದೇನ ಸ್ನೇಹ ಸರಪಳಿಗೆ ಬಿಗಿ ತಂದೇನ ಸೃಷ್ಟಿ ತಿದಿಲಯವ ಒಪ್ಪಿ ನಿಂತೇನ ದಿಕ್ಕು ಧರೆಗಳಲ್ಲಿ ಕಂಡೆ ನಿನ್ನ ಈ ಮೇಘ ಸಂದೇಶ ಜನನೀ ನಿನ್ನ ಚಿನ್ನ ಒಬ್ಬೊಬ್ಬರನ್ನೇ ಕೊಲ್ಲ ಸುಲಭ, ಒಂದು ಸಾವಿನ ಹಿಂದೆ ಎಷ್ಟು ಹುಟ್ಟಿದೆ ಅಂತ ಯೋಚನೆ ಮಾಡಿದಿರಾ? ಒಬ್ಬ ವ್ಯಕ್ತಿಗೆ ತನ್ನ ತಂದೆ ತಾಯಿ ಅಕ್ಕ ತಂಗಿ ಅಣ್ಣ ತಮ್ಮ ಬಂಧು ಬಳಗ ಅಂತ ಎಷ್ಟೋ ಜನ ಇರ್ತಾರೆ. ಒಬ್ಬನಿಗೆ ಹತ್ತು, ಹತ್ತಕ್ಕೆ ನೂರು, ನೂರಕ್ಕೆ ಸಾವಿರ, ಸಾವಿರಕ್ಕೆ ಲಕ್ಷ, ಲಕ್ಷಕ್ಕೆ ಕೋಟಿ ಕೋಟಿ ಜನ ಹುಟ್ಟಿ ಬರ್ತಾರೆ. ಇಡೀ ದೇಶದ ಜನನೆಲ್ಲ ಗುಂಡಿಕ್ಕೆ ಕೊಂದೆ ತಿಟ್ಕೊಳ್ಳಿ, ದೇಶನೇ ಖಾಲಿ ಆದ್ಮೇಲೆ ನೀವು ರಾಜಕೀಯ ಯಾರ ಹತ್ರ ಮಾಡ್ತೀರಾ? ಕಾಗೆ ಗೂಬೆಗಳ ಹತ್ರನಾ? ಇನ್ಸ್ಪೆಕ್ಟರ್, ಸಾರಿ ಸರ್, ಗುಂಡಿನಿಂದ ಪರಿಹಾರ ಆಗೋ ಸಮಸ್ಯೆ ಅಲ್ಲ ಇದು. ದಂಗೆಗೆ ಬೆನ್ನೆಲವಾಗಿರೋ ನಾಯಕರನ್ನ ಹೊಡೆದು ಹೂತಾಕ್ಬೇಕು. ಜನಕ್ಕೆ ಗೊತ್ತೇ ಆಗಬಾರ್ದು ಹೇಗೆ ಸತ್ರು ಅಂತ, ಆಗ ತಣ್ಣಗಾಗೋ ಸಮಸ್ಯೆ ಇದು. ಅದಕ್ಕೆ ನಾನು ಹೇಳಿದ್ದು, ಆ ಟೀಚರ್ಗಾಗ್ಲಿ ಸೋಲ್ಜರ್ಸ್ಗಾಗ್ಲಿ ಇರೋ ಸಂಬಂಧದ ಯಾವುದಾದ್ರೂ ಒಂದು ಎಳೆ ಸಿಕ್ಕಿದ್ರೆ ಸಾಕು ಅವರು ಸತ್ತ ಹಾಗೆ. ಹೇಳಿ, ಅಂಥದ್ದೇನಾದ್ರೂ ಕಂಡುಹಿಡಿದಿದ್ದೀರಾ? ಹ್ಯಾಕ್ ಕಂಡು ಹಿಡಿತಾರೆ? ಶೇರ್ ತಗೊಳ್ಳೋಕ್ ಹದ್ನಂಗೆ ಹಾರ್ ಬರೋದು ಗೊತ್ತೇ ವಿನಃ ಅದೇ ಹದ್ದಿನ ಕಣ್ಣಿಗೆ ಸರ್ಪ ಎಲ್ಲಿದೆ, ಎಲ್ಲಿ ಹರಿತಾ ಇದೆ ಅಂತ ಗೊತ್ತಿಲ್ಲ. ಅದು ಗೊತ್ತು, ಸರ್ಪದ ಸುಳಿವು ಸಿಗಬೇಕಾದ್ರೆ ನಮ್ಮಲ್ಲೊಬ್ರು ಸಾಯ್ಲೇಬೇಕು. ಯಾರದು? ಪೆಟ್ರೋಲ್ ಪಾಪಣ್ಣ. ಏನ್ರಿ ಮುಖಕ್ ಮೂಗಿಲ್ದವ್ರ ಮಾತಾಡ್ತಾ ಇದ್ದೀರಾ? ಆ ಗಂಡೀಲರ್ ಸತ್ತಿದ್ದು ಅವನ್ ಮಗ ಸೋಲ್ಜರ್ಸ್ ಲೀಕ್ ಮಾಡಿ ಸುದ್ದಿ ಇಂದ ಅಂತ ಸಂದೇಹ. ಏನ್ ಹೇಳ್ತಾ ಇದ್ದೀರಾ ನೀವು? ಪಾಪಣ್ಣನ ಮಗ ಭಾರತೀ ದೇವಿ ಪಟ್ಟು ಶಿಷ್ಯ ಅಂದ್ರೆ ಏನ್ ಅರ್ಥ?
ರಾಬು, ಈ ಜನ ನಮ್ಮನ್ ಕೊಲ್ಲಕ್ಕೂ ಹೆಸಲ ಅಂತ ನಾ ತಿಳ್ಕೊಂಡಿರ್ಲಿಲ್ಲ ರಾಬು. ನನ್ ತಪ್ಪನ್ನ ಕ್ಷಮಿಸ್ಬಿಡು ರಾಬು, ನನ್ ತಪ್ಪನ್ನ ಕ್ಷಮಿಸ್ಬಿಡು. ಇವತ್ತಿಂದ ಅವ್ರನ್ನ ಶತ್ರುಗಳು, ಸೈನ್ಯ ಸೇರಿ ಅವ್ರನ್ನ ಧ್ವಂಸ ಮಾಡ್ಬಿಡ್ತೀನಿ. ಈ ಜನ್ಮದಲ್ಲಿ ಒಬ್ಬ ಮಹಾತ್ಮ ಆಗಕ್ ಸಾಧ್ಯ ಇಲ್ದಿದ್ರು ಒಬ್ಬ ಮನುಷ್ಯನಾಗಾದ್ರೂ ಬಾಳೋದಕ್ಕೆ ನನ್ಗೆ ಅವಕಾಶ ಮಾಡ್ಕೊಡು ರಾಬು, ನನ್ಗೆ ಅವಕಾಶ ಮಾಡ್ಕೊಡು. ಕಂದ, ಇದು ನಿನ್ ಕೈಯಲ್ಲ ಕಾಲು ಅಂತ ತಿಳ್ಕೊಂಡು ಕೇಳ್ಕೊಳ್ತೀನಿ. ನಿಮ್ ಮೇಷ್ಟ್ರನ ಹತ್ರ ನನ್ ಕರ್ಕೊಂಡು ಹೋಗು ಮಗನೆ, ನನ್ ಕರ್ಕೊಂಡು ಹೋಗು. ಕಂದ, ನೀನ್ ಇವಾಗ ಹೊರಗ್ ಬಂದ್ರೆ ಅವ್ರು ನಿನ್ ಕೊಲ್ಲೋದಂತೂ ಖಂಡಿತ. ನೀ ಇಲ್ಲೇ ಇರು, ನಾನು ಹೋಗಿ ಅವ್ನ ಹೆಂಗಾದ್ರೂ ಮಾಡಿ ಕರ್ಕೊಂಡ್ ಬರ್ತೀನಿ. ಆಗ್ಲಿ ಕಂದ, ಆಗ್ಲಿ. ಇಲ್ಲೇ ಇರು, ಎಲ್ಲೂ ಹೋಗಲ್ಲ, ಎಲ್ಲೂ ಹೋಗಲ್ಲ. ರಾಮು ಪಾಯ್ ಬಂಗ್ಲಲ್ಲ, ಅಲ್ಲ್ಯಾಕ್ ಬಿಟ್ ಬಂದೆ ರಾಮು? ಜೊತೆಲೆ ಕರ್ಕೊಂಡು ಬರ್ಬೋದಾಗಿತ್ತಲ್ಲ. ರೂಲ್ಸ್ ಇಸ್ ರೂಲ್ಸ್ ಟೀಚರ್. ನಮ್ಮ ಗುಪ್ತ ಸ್ಥಳನ ಕ್ಯಾಪ್ಟನ್ ಪರ್ಮಿಷನ್ ಇಲ್ದೆ ಯಾರಿಗೂ ತೋರಿಸ್ಬಾರ್ದು ಅನ್ನೋತಾನೆ. ಈಸ್ ರೈಟ್ ಬರ್ತಿ. ಸಲೀಮ್, ನೀವಿಲ್ಲೇ ಇರಿ, ನಾವು ಹೋಗಿ ಪಾಪಣ್ಣನ ಕರ್ಕೊಂಡ್ ಬರ್ತೀವಿ. ಯಾರು ಬಂದ್ ಯಾರು ನೋಡು? ಗೊತ್ತಾಯ್ತಪ್ಪ, ಆದ್ರ ನನ್ನ ಈ ದರಿದ್ರ ಮುಖ ನಾ ಅವ್ರಿಗೆ ಹೆಂಗ್ಲ ತೋರಿಸ್ಲಿ? ನನ್ಗೆ ಆ ಯೋಗ್ತಿ ಇಲ್ಲ. ಪಾಪಣ್ಣ, ತಪ್ಪು ಮಾಡದೇ ಇರೋರು ಈ ಜಗತ್ತಲ್ಲಿ ಯಾರೂ ಇಲ್ಲ. ನೀನ್ ನಿನ್ ರಾಕ್ಷಸ್ತನ ಬಿಟ್ಟು ಮನುಷ್ಯನಾಗಿದ್ದು ನಮ್ಮ ಹೋರಾಟಕ್ಕೆ ಹೊಸ ಅರ್ಥ ಹೊಸ ಶಕ್ತಿ ತಂದ್ಕೊಟ್ಟಿದೆ. ನಿನ್ನ ನಾವು ಒಪ್ಪಿದ್ದೀವಿ, ನನ್ನ ನೀವು ಒಪ್ಪಿಲ್ವಾ? ನೀವು ಮನುಷ್ಯರಲ್ಲ, ದೇವ್ರು ಅಮ್ರಪ್ಪ, ದೇವ್ರು. ಚೇಚೆ, ಇಲ್ಲಿ ಯಾರು ಯಾರಿಗೂ ದೇವರಲ್ಲ, ಎಲ್ಲ ಮನುಷ್ಯರೇ. ಸ್ನೇಹ ಸಂಬಂಧ ಸರ್ಪ್ ನಿಲ್ಪಿಸ್ತಿರೋ ಮೂಖ ವೇದನೆಗಳು, ಮನುಷ್ಯತ್ವದ ನಾನಾ ಮುಖಗಳು, ಅದರಲ್ಲೂ ತಪ್ಪನ್ನು ಅರ್ಥಕೊಂಡ ನೀನು ಮನುಷ್ಯರಲ್ಲಿ ಉತ್ತಮ. ಇಲ್ಲ ಅಮ್ರಪ್ಪ, ಇಲ್ಲ, ಉತ್ತಮ ನಾನಲ್ಲ, ಈ ಮೇಷ್ಟ್ರಮ್ಮ. ನನ್ನ ಮಗನ್ನ ಒಳ್ಳೆಯವನ್ ಮಾಡಿ ತಿದ್ದುತ್ತೀನಿ ಅಂದ್ರು, ತಿದ್ದದ್ರು. ನಿಮ್ ಋಣ ನಾನು ಹೆಂಗ್ ತೀರಿಸ್ಲಿ ಮೇಷ್ಟ್ರಮ್ಮ, ಹೆಂಗ್ ತೀರಿಸ್ಲಿ? ಇದಕ್ಕಿರೋದು ಒಂದೇ ಉಪಾಯ, ನಿಮ್ಮೆಲ್ಲರೂ ಸಾವು. ಪಾಪಣ್ಣ, ಅಪ್ಪ, ಗುಂಡ ಹಾರ್ಸಿದ್ರೆ ಸಾಯೋದ್ ನಿನ್ ಹೆಂಡ್ರು. ನಿಮ್ಮನ್ನ ಹಿಡಿಯೋದಿಕ್ಕೆ ನಾನು ಕೆ ಕೆ ಸಾಹೇಬ್ರು ಆಡಿದ್ ನಾಟಕ ಇದು. ಇನ್ ಮುಂದಕ್ ನೋಡಕ್ಕೂ ಇಲ್ಲ. ಏನಾರ ಕುಯಿಂಕ ಪೈಕ ಅಂದೆ ನಿಮ್ ಮೇಡಮ್ ತಲೆ ಚಿಪ್ ಎಗರಿಸ್ಬಿಡ್ತೀನಿ. ಲೇ ಸೈನಿಕ, ಆಕ್ಲಾ ಗನ್ ಕೇಳಿಕೆ ಊರ್ಲಾ ಮಂಡ್ಯ. ಒಂದೇ ಮಾತಾರೆ ಮೇಲಾಣೆ, ನಾನ್ ಸತ್ರು ಪರವಾಗಿಲ್ಲ. ಇವನ್ನ ಬಿಡ್ಬೇಡಿ, ಶೂಟ್ ಮಾಡಿ. ಶೂಟ್ ಮಾಡಿ ಕ್ಯಾಪ್ಟನ್, ಶೂಟ್ ಮಾಡಿ. ಕೆಳಗಾಗ್ತಿಯಾ ಇಲ್ಲ ಬುಲ್ಡೆ ಚಿಪ್ ಎಗರಿಸ್ಲಾ. ಶಬಾಶ್.
ಅವ್ರನ್ನ ಬಿಟ್ಬಿಡು, ಇಲ್ಲ ನಿನ್ ಶೂಟ್ ಮಾಡ್ತೀನಿ. ಸೈನಿಕಂಗೆ ಸಾವಿಲ್ಲ, ಅವನು ಅಮರ ಅಂತ. ಮತ್ತೆ ನಿಮ್ಮ ಹೋಟೆಲ್ ಹುಟ್ಟ ಬಂದು ಈ ಹೋರಾಟದಲ್ಲಿ ಒಂದಾಗ್ತೀನಿ ಟೀಚರ್. ಒಂದೇ ಮಾತರಂ. ನಾನೊಂದ್ಸಲ ಮನೆ ಹೊಸಲು ತೊಳೆದ್ರೆ ಬುದ್ಧಿ ಬರುತ್ತೆ, ಇಲ್ಲ ಬೆಂಕಿ ಹತ್ಕೊಳತ್ತೆ ಅಂತ. ಬುದ್ಧಿ ಬರಲಿಲ್ಲ, ಅದಕ್ಕೆ ಬೆಂಕಿ ತಂದಿದ್ದೀನಿ ನನ್ನ ಸುಡೋಕೆ. ಹುಲಿ, ಸಿಂಹ, ತೋಳ, ಚಿರತೆ, ದುಷ್ಟು ಪ್ರಾಣಿಗಳು ಸಹ ತಮ್ಮ ಮಕ್ಕಳನ್ನು ಕೊಲ್ಲೋಕೆ ಹಿಂಜರಿಯುತ್ತವೆ. ಆದರೆ ನೀನು ಅವಕ್ಕಿಂತ ಕೀಳಾದ ಜಂತು. ಈ ಭೂಮಿ ಮೇಲೆ ಬದುಕೋಕೆ ನಿನಗೆ ಯಾವ ಹಕ್ಕು ಇಲ್ಲ. ನೀನ್ ತನ್ ಬೆಂಕಿ ಆರೋಯ್ತು ಮೇಷ್ರಮ್ಮ, ಅದಿನ್ನತ್ತಲ್ಲ. ಈಗ ನಮ್ ಬೆಂಕಿಯಿಂದ ನಾವು ನಿನ್ನ ಹ್ಯಾಗ್ ಸುಡ್ತೀವಿ ಅಂತ ನೀನೇನ್ ನೋಡ್ತೀಯ? ಮುಂದೆ ಬಂದ್ರೆ ನಿಮಗೂ ಇದೆ ಗತಿ. ಏನಾಯ್ತು ಆ ಚಂಡಾಲ ಎಸ್ ಐ? ಆ ಪಾಪಣ್ಣ ಪಾರ್ಟಿಯವ್ರನ್ನ ಎತ್ಕೊಂಡೋದ್ರು, ಅವ್ರನ್ನ ಬಚಾವ್ ಮಾಡಕ್ ಹೋಗಿ ಇವ್ನು ಸತ್ತ. ಡ್ಯಾಮ್ ಇಟ್, ಅವ್ಳು ಯಾರು ಹೇಳಿದ್ರು ಇಲ್ಲಿ ಬರೋದಕ್ಕೆ, ನಮ್ ಸುಳಿ ಹಿಡಿಯೋದಕ್ಕೆ? ಆ ಪಾಪಿಗಳು ಅವ್ಳಿಗೆ ಏನ್ ಮಾಡಕ್ಕೆ ಹೆಸಲ್ಲ.
ಮಾತಾಡು ತಾಯಿ, ಮಾತಾಡು ನೋಡು, ಮಾತಾಡು. ಭಾರತಿ, ಭಾರತಿ, ನೀನೆಲ್ಲಿಂದ ತರಲಮ್ಮ? ನಾನು ಎಲ್ಲಿಂದ ತರಲಿ? ನನ್ನ ಕಣ್ಣೀರು ಬಿಟ್ಟರೆ ನನ್ನ ಹತ್ರ ಮತ್ತೇನು ಇಲ್ಲಮ್ಮ. ಎಲ್ಲಕ್ಕಿಂತ ನಿನ್ನ ಆತ್ಮಸ್ಥೈರ್ಯ ದೊಡ್ಡದಮ್ಮ. ನೋಡು, ನಾವೆಲ್ಲಿದ್ರೂ ಅವ್ರು ಹುಡುಕಿ ತೆಗಿತಾರೆ, ಅಲ್ಲಿವರೆಗೆ ನೀ ಜೀವ ಹಿಡಿತಾಯಿ. ಕೆಕೆ, ನನಗೆ ಗೊತ್ತಿತ್ತು ನೀನು ಇಲ್ಲಿ ಫೋನ್ ಮಾಡ್ತೀಯ ಅಂತ. ನಿನ್ನ ಹೆಂಡತಿನ ಹುಡುಕ್ತಾ ಇದೆಯಾ? ನನ್ನ ಹತ್ರನೇ ಇದ್ದಾಳೆ. ಅವಳಿಗೇನಾದರೂ ಆದರೆ? ಆದ್ರೇನು ಆಗೋಯ್ತು. ಕುಡಿಯಕ್ ನೀರಿಲ್ದೆ ಬಸರಿ ಮೈಯಿಂದ ರಕ್ತ ನಲ್ಲಿ ನೀರ್ ತರ ಹರಿತಾ ಇದೆ. ನಿನ್ನ ಹೆಂಡತಿನ ಜೀವಂತ ನೋಡ್ಬೇಕು ಅಂದ್ರೆ ಪೊಲೀಸ್ ಸ್ಟೇಷನ್ಗೆ ಹೋಗಿ ಸರೆಂಡರ್ ಆಗು. ವೆಲ್ಕಮ್ ಸೋಲ್ಜರ್ಸ್, ನೀವು ಬಂದ ಬರ್ತೀರಾ ಸರೆಂಡರ್ ಆಗಿ ಆಗ್ತೀರಾ ಅಂತ ನನಗೆ ಗೊತ್ತಿತ್ತು. ಸುಸ್ವಾಗತ. ಗುಡ್, ವೆರಿ ಗುಡ್, ವೆಲ್ ಡಿಸಿಪ್ಲೈನ್ಡ್, ಐ ಲೈಕ್ ಇಟ್. ಕಮ್ ಆನ್, ಡೋಂಟ್ ಮೂವ್. Stop it! Move! Move! Get in! Move! Get in! Hey! ಈಗ ನೀನ್ ನಾನು ಹೇಳ್ದ ಕೇಳಬೇಕು, ಇಲ್ಲ ಅಂದ್ರೆ ನೀನು ಬುರುಡೆಗೆ ಬಿಸಿನೀರು ಕಾಯಿಸದೆ ಬೇಡ, ತಾನಾಗೆ ಹೊಡೆದೋಗುತ್ತೆ. ನನ್ನ ಎಸ್ಐ ಮಾತಾಡೋದು. ಇಬ್ರು ಸರೆಂಡರ್ ಆಗಿದ್ದಾರೆ. ಗುಡ್, ಅವ್ರನ್ನ ಓಲ್ಡ್ ಏರ್ಪೋರ್ಟ್ ಕರ್ಕೊಂಡ್ಬರ್ತೀನಿ, ನೀವು ಬರ್ತಿ ಕರ್ಕೊಂಬನ್ನಿ. ಓಕೆ. ಸರ್ದಿ ನಿಂದು ಈ ನೈದ್ ಎಣ್ಸದೊಳಗೆ ಬಾರ್ತಿನೂ ಜಯಪ್ರಕಾಶ್ ರಿಲೀಸ್ ಮಾಡಲಿಲ್ಲ ಅಂದ್ರೆ ನಿನ್ನೆಂದು ತಿನ್ನೋ ಈ ಸೀಳ್ ನಾಯಿ ರಕ್ಷಕನ್ ತಲೆ ಪುಡಿ ಪುಡಿ ಮಾಡಿ ನೀನ್ ಭಕ್ಷಿಸೋ ರಾತ್ರಿ ಊಟಕ್ಕೆ ಚಟ್ನಿ ಆಗಿಡ್ತೀನಿ. ಪಡ್ಡಿ ಮಕ್ಕಳು, ನಾವಿಡೋಣ ಅಂದ್ರೆ ಅವರೇ ನಮಗ್ ಬಗ್ನಿ ಊಟ ಇಡ್ತಾವ್ರಿ. ಈಗೇನ್ ಮಾಡೋದು? ರಿಲೀಸ್ ದೆಮ್. ಕಚ್ಚೋ ವಿಷ ಸರ್ಪಕ್ಕೆ ಹಾಲೆರಿ ಅಂತೀರಾ? ಅದ್ರ ಹಾಲು ಕೇಳ್ಬೇಕು ಅಂದ್ರೆ ಹಾಲೆರಿಲೇಬೇಕು. ಡೂ ಇಟ್. Oh.
orders for probe into cement scandal. In a daring attempt in Bhartipur, police sub-inspector Rajashekhar has been killed by two men, Mr. Amar Kumar and Salim Yusuf, one from Border Security Army, other from Defence Air Force, termed as Naxalites by local police. Government have announced a reward of rupees 1 lakh to whoever gives the whereabouts of these persons. And now, coming to sports. ಸಿದ್ದು ಈ ಜನ ಈ ಮಕ್ಕಳು ಕಾಲ್ ಸಿಆರ್ ಬ್ರಿಂಗ್ ಇನ್ ಸ್ಪೆಷಲ್ ಸ್ಕ್ವಾಡ್ ಎಸ್ ಸರ್ ಅಂಡ್ ಅಟ್ ಎನಿ ಕಾಸ್ಟ್ ಐ ವಾಂಟ್ ದೋಸ್ ಸೋಲ್ಜರ್ಸ್ ಡೆಡ್ ಆರ್ ಅಲೈವ್ ಎಸ್ ಸರ್ Hello. I am Major Ashok Mehta. Yes? I am here to take my boys back. ಅವ್ರ ಎಂತ ಮಾಡಿದ್ದಾರೆ ಅಂತ ಗೊತ್ತಾ ನಿಮಗೆ? ಅವರಷ್ಟೇ ಅಲ್ಲ, ನೀವು ಸಹ ಏನ್ ತಪ್ಪು ಮಾಡಿದ್ದೀರಂತ ನನಗೆ ಗೊತ್ತು. ನಾನು ಬರ್ತಾ ಜನರ ಅಭಿಪ್ರಾಯ ತಿಳ್ಕೊಂಡೇ ಇಲ್ಲಿಗೆ ಬಂದಿರೋದು. ನಿಮ್ಮ ತಪ್ಪುಗಳನ್ನ ಮುಚ್ಚೋಕೆ ಅವ್ರಿಗೆ ಗುಂಡಿ ತೊಡಿದ್ದೀರಾ, ಆದ್ರೆ ಅದೇ ಗುಂಡಿ ನಿಮ್ಮನ್ನು ಹುಳಕ್ಕೆ ಜನ ಕಾಯ್ತಿದ್ದಾರೆ. ನಿಮಗೆ ಸುಳ್ಳು ಸುಳ್ಳೆ ಹೇಳಿ ನಮ್ಮ ಹುಡುಗನ ಸೇಫ್ಟಿ ಮಾಡ್ಕೋತಾ ಇದ್ದೀನಿ ಅಂತ ಅನ್ಕೋಬೇಡಿ. ನಿಮ್ಮ ಸೇಫ್ಟಿಗೆ ಹೇಳ್ತಿರೋದು, ಇಟ್ಸ್ ಎ ಫ್ಯಾಕ್ಟ್. ದೇ ಆರ್ ಸ್ಪೆಷಲಿ ಟ್ರೈನ್ಡ್ ಸೋಲ್ಜರ್ಸ್. ಫಾರ್ ದೆಮ್ ವಾರ್ ಮೀನ್ಸ್ ಡೆತ್ ಆಫ್ ದಿ ಎನಿಮೀಸ್. ಸೊ ಇಟ್ಸ್ ಹೈ ಟೈಮ್ ಟು ರೆಕ್ಟಿಫೈ ಯುವರ್ ಮಿಸ್ಟೇಕ್ಸ್. ಏನಂತೀರಾ, ಪಾಪದ ಹೊರೆ ಹೊತ್ಕೊಂಡು ಚಿತೆ ಹತ್ತೀರಾ, ಇಲ್ಲ ಸಾಯಕ್ಕೆ ಮುಂಚೆನಾದರೂ ಕಾನೂನಿನ ಕಣ್ಣಾಗ್ತೀರಾ? ಸರೆಂಡರ್ ಶರಣಾಗ್ಬೇಕಾ, ತಲೆ ತಗ್ಗಿಸ್ಬೇಕಾ? ಯಾರಿಗೆ? ತಲೆ ಹಿಡ್ಕರ್ಗ, ತಲೆ ಕಡ್ಕರ್ಕ, ಹೇಸ್ಗೆ ಉಡ್ಸೋ ರಾಜಕೀಯಕ್ಕ, ಅಥವಾ ಇಂಥವ್ರಿಗೆ ರಕ್ಷಣೆ ನೀಡ್ತಾ ರಾಕ್ಷಸರಾಗಿರೋ ಇಂಥ ಆರಕ್ಷಕರ್ಗ? ನ್ಯಾಯ, ಕಾನೂನು, ಕರ್ತವ್ಯಕ್ಕೆ ಎಲ್ಲಿದೆ ಅದು? ಇವ್ರು ಸೃಷ್ಟಿಸಿರೋ ಅನ್ಯಾಯ ದೌರ್ಜನ್ಯದ ಶೋಷಣೆಯ ನೇಣ್ಗಮ್ಮದಲ್ಲಿ ಸಿಕ್ಕಿ ಉಸಿರು ಕಟ್ಟಿ ಸಾಯ್ತಾ ಇದೆ. ಅದನ್ನು ಕಿತ್ತು ತಿನ್ನೋ ಈ ರಣಹತ್ತುಗಳ ಬಾಯಿಂದ ಕಾಪಾಡಿ ಸುರಕ್ಷಿತವಾಗಿ ಜನರಕ್ಕೆ ಒಪ್ಪಿಸೋದೇ ನನ್ನ ಕರ್ತವ್ಯ, ಇದೇ ಜನರ ಗುರಿ ಸಹ. ಸಿ ತಮ್ಮ ಹಕ್ಕು ಬಾಧ್ಯತೆಯನ್ನು ಮೆಟ್ಟಿ ನಿಂತಿರೋರ್ನ ಸುಟ್ಟಾಕಕ್ಕೆ ಎಚ್ಚೆತ್ತು ನಿಂತಿದ್ದಾರೆ ಜನ. ದೇ ಆರ್ ಹೋಲ್ಡಿಂಗ್ ದ ಟಾರ್ಚ್ ಆಫ್ ಫ್ರೀಡಮ್. ಮತ್ತೆ ಕೂಗ್ತಾ ಇರೋ ಸ್ವಾತಂತ್ರ್ಯ ಸಂಗ್ರಾಮದ ಕಹಳೆ ಇದು. ಈ ಜನಗಳ ಪ್ರೀತಿನೇ ನನ್ನ ಶಕ್ತಿ, ಇವರ ಸಿಟ್ಟೆ ನನ್ನ ಬಂದೂಕ, ಇವರ ವಿಜಯ ಪತಾಕೆನೆ ಶೋಷಣೆ ಅಂತ್ಯ. ಅಮರ್, ಅವರ ಜೊತೆ ನೀನು ಸೇರಿ ನೀನು ನಿನ್ನ ಸರಹದ್ನ ಮೀರ್ತಾ ಇದೀಯಾ. ಇಟ್ಸ್ ನಾಟ್ ಫೇರ್. ದೆನ್ ವಾಟ್ ಈಸ್ ಫೇರ್? ಟೆಲ್ ಮಿ ವಾಟ್ ಈಸ್ ಫೇರ್? ಜಾತಿ, ಮತ ಭಾಷೆ ಅನ್ನೋ ಹೆಸರಿನಲ್ಲಿ ಅಖಂಡ ದೇಶನ ತುಂಡು ತುಂಡಾಗಿ ಮಾಡಿ ಒಗ್ಗಟ್ಟಿನ ಹೆಸರಿನಲ್ಲಿ ಮನುಷ್ಯತ್ವದ ಉಸಿರಿನಲ್ಲಿ ಪಾಪಸ್ ಕಳಿ ನೆಟ್ಟಿರೋದು ಫೇರ? ಇಂಥ ಬೆನ್ ಹತ್ತೋ ಹುಚ್ಚನಾಯಿಗಳನ್ನ ಎದೆ ಸೀಳೋ ಬರ್ಜಿನೇನ ನಾವು ಗಡಿಲಿ ನಿಂತು ರಕ್ಷಣೆ ಕೊಟ್ಟು ಕಾಪಾಡಿದ್ದು? ಇದೇನಾ ನಮ್ಮ ದೇಶ? ಇವರೇನಾ ನಮ್ಮ ಜನ?
ತಾಯಿ ಗರ್ಭ ಹೊಡೆದು ದರ್ಬೆಲ್ ಶಾಸ್ತ್ರ ಮಾಡಿ ತಮ್ಮ ಪಿಂಡನ ಅದರಲ್ಲಿಡೋ ದರಿದ್ರ ಹುಳುಗಳಿವರು. ಇವರ ಸರ್ವನಾಶ ಆಗಲೇಬೇಕು. ಐ ವಾಂಟ್ ಫ್ರೀ ಇಂಡಿಯಾ, ಐ ವಾಂಟ್ ಮಹಾತ್ಮಾಸ್ ಇಂಡಿಯಾ, ಅಂಡ್ ಐ ವಿಲ್ ಫೈಟ್ ಫಾರ್ ಇಟ್. ಕ್ಷಮಿಸ್ಬಿಡಪ್ಪ, ಈ ಜೀವ ಇರೋ ಗಂಟ ನಿಮ್ ಚಪ್ಪಲಿ ಆಗಿ ನಿಮ್ ಸೇವೆ ಸಲ್ಲಿಸ್ತೀನಿ. ಅದು ನಿನ್ನಲ್ಲಿ ಇರೋ ಕೆಟ್ಟ ರಕ್ತ ಸುಟ್ಟಾಗ್ಲೇ ಸಾಧ್ಯವಾಗೋದು. ಬಿಡ್ಬೇಕು ನಿನ್ನ, ಜನ ನಿನ್ನ ಚುನಾಯಿಸಿದ್ಯಾದಕ್ಕೆ ಜನಸೇವೆ ಮಾಡುತ್ತೆ. ಆದ್ರೆ ನೀ ಮಾಡಿದ್ದೇನು? ಆ ತಾಯಿ ಗಂಡ ಕೇಕೆಗೆ ದೇಶನ ತಲೆ ಹಿಡಿದು ಜನರನ್ನ ಗುಲಾಮ್ಗಿರಿಗೆ ತಳ್ಳದೆ ತಪಾಟ್. ನನ್ ಕ್ಷಮಿಸ್ಬಿಡು, ನನ್ಗೆ ಒಂದು ಅವಕಾಶ ಕೊಡು. ಜನರ ಹಕ್ಕನ್ನು ಜನರಿಗೆ ಕೊಟ್ಟು ಅವರಲ್ಲಿ ತಪ್ಪು ಬೇಡ್ಕೊಂಡು ಬಾಳಕ್ಕೆ. ಹಾಗಾದ್ರೆ ಹೇಳು, ಆ ಹೊಲಿಸ್ತಿನ ಹಂದಿ ಕೇಕೆ ಎಲ್ಲಿದ್ದಾನೆ ಅಂತ ಹೇಳು. ಹೇಳ್ತೀನಿ. ವೆಲ್ಕಮ್ ಸೋಲ್ಜರ್, ನೀನಿಲ್ಲಿ ಬರ್ತೀಯಾ ಅಂತ ನಂಗೆ ಚೆನ್ನಾಗಿ ಗೊತ್ತಿತ್ತು. ಅದಕ್ಕೆ ಎಲ್ಲ ಸಿದ್ಧತೆ ಮಾಡಿದ್ದೀನಿ. ನನಗೆ ಕತ್ತಲೆಯಲ್ಲಿ ಬೇಟೆ ಆಡೋದಂದ್ರೆ ಬಹಳ ಇಷ್ಟ. ನಿನಗೆ ಕಂಡ ಕಂಡವ್ರನ್ನ ಕತ್ತಲೆಯಲ್ಲಿ ಕಚ್ಚೋ ನಿನ್ನಂತ ಹುಚ್ಚನಾಯಿಗಳನ್ನ ಮುನಿಸಿಪಾಲ್ಟಿಯವ್ರ ಸಹಾಯ ಇಲ್ಲದೆ ಹಾಡಗಳಲ್ಲಿ ಅಟ್ಟಾಡಿಸಿ ಅಡ್ಡಡ್ಡವಾಗಿ ಸೀಳಿ ಭೂಮಿಗೆ ಬಲಿ ಕೊಟ್ಟು ಋಣ ತೀರಿಸೋದೆ ಈ ದೇಶದ ಪ್ರಜ್ಞಾವಂತ ಪ್ರಜೆಗಳ ಕರ್ತವ್ಯ. ಅದೇ ನನ್ನ ಆಸೆ ಗುರಿ. ಇದೇ ನಿನ್ನ ಅಂತ್ಯ ಕೂಡ. ಇಸ್ ಇಟ್?
Mr. Major, how are you? Ah!